ಮಂದಿ ಕಡೆ ಅಂದ್ ಅನಿಸ್ಕೊಂಡು ಸಾಕಾಗೈತಿ. ನಿನ್ನ ನೌಕರಿ ಅದೇನಾರ ಆಗಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಒಂದು ಮನಿತಾನ ನೋಡ್ತೀನಿ, ಮದುವೆ ಆಗಿಬಿಡು. ಅಂಥದ್ದೇನೀಗ ಅವಸರ ಐತೆನ? ಅಲ್ಲ, ನಿನ್ನ ಮದುವೆ ಆಗ್ಲಾರ ನಾ ಹೆಂಗೆ ಮದುವೆ ಮಾಡ್ಕೊಳ್ಳಿ? ನನ್ನ ಮದುವೆ ಆಗಿದ್ರು ಇನ್ನ ತನ್ನ ಊರಾಗ ಹೆಸರು ಕೆಡಿಸ್ಕೊಂಡಿಲ್ಲ, ಅಲ್ಲೂ ಕೆಲಸ ಮಾಡಿಲ್ಲ. ಆದ್ರೆ ನೀನು ನಾನು ಮಾಡಿದ ತಪ್ಪೇ. ಆದ್ರೆ ನನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡ. ಮದುವೆ ಆದ ಹುಡುಗನ ಮ್ಯಾಗ ಹಂಬಲ ಇಟ್ಕೊಂಡು ಕೂತಿ ಅದವ. ಏನ್ ನಿನಗೆ ಹೇಳು? ನಾನು ಅವನು ಪ್ರೀತಿ ಮಾಡಿದ್ದು ನಿನಗೆ ಗೊತ್ತಿಲ್ಲ ಏನನ? ಗೊತ್ತಿದ್ದದೈತಿ, ಆಗುದೆಲ್ಲ ಆಗಿ ಹೋಗೈತಿ. ಈಗ ನಾನು ನೋಡಿದ ಹುಡುಗನ ಮದುವೆ ಆಗ್ತಿಲ್ಲ ಅಷ್ಟೇ ಹೇಳು. ಮದ್ವೆ ವಿಷಯ ಅನ್ಕತನ ನನ್ನ ಮುಂದೆ ಮಾತಾಡಕ್ಕೆ ಹೋಗ್ಬೇಡಣ. ನಾ ಒಪ್ಕೊಳೋದಿಲ್ಲ. ಒಪ್ಕೋದಿಲ್ಲ? ಹಾ, ಅವನು ಪೂರ್ತಿಕ್ ಅವ್ನು ಬಿಟ್ಬಿಡು. ಯಾಕೆ ಅವನ ಜೀವನದಾಗ ಗಾಡಿ ಹೋಗಾಕ್ತಿ? ಅವರೆಲ್ಲ ಹಂಗೆ ಮಾತಾಡ್ತಾರಂತಂದ್ರೆ ನೀನು ಹಿಂಗೆ ಮಾತಾಡಕತ್ತಿಲ್ಲನ? ನಾ ಊರಿಗೆ ಬರ್ಲೇ ಬೇಡ. ಬರ್ಲಾರ್ದ ಚಲೋ ಆಕತ್ತವ. ನಾ ನೆಮ್ಮದಿಯಿಂದ ಬದುಕಾಕರ ಅನುಕೂಲ ಆಗ್ತೈತಿ. ಯಾಕ? ಯಾರು ಏನಂದಾರ ನಿನಗೆ? ಕಂಡವ್ರೆಲ್ಲ ಬಾಯಿಗೆ ಬಂದದ್ದು ಮಾತಾಡೋದು ನೋಡಿದ್ರೆ ಮನೆಯಿಂದ ಹೊರಗೆ ಒಂದು ಹೆಜ್ಜೆ ಇಡಾಕ ಮನಸ್ಸು ಬರೋದಿಲ್ಲ. ಅದ್ರಾಗ ಅವನ ಹೆಂಡತಿ ಏನು ಮಾತಾಡ ಅಂತ ನಿನಗೇನು ಗೊತ್ತೈತಿ? ಯಾರೋ ಮಾಡಿದ ತಪ್ಪಿಗೆ ನನಗೆ ಯಾಕೆ ಶಿಕ್ಷೆ? ಏನ್ವಾ, ಮದುವೆ ಮಾಡ್ಕೊ ಅನ್ನೋದನ್ನ ತಪ್ಪ? ಈ ಪರಿಸ್ಥಿತಿ ಒಳಗ ತಪ್ಪೇನ? ತಪ್ಪಂತ ನಿನಗನಿಸಿದ್ರೆ ನಿನ್ನ ಜೀವನ ದಂಡಿಗೆ ಹೆಚ್ಚು ಜವಾಬ್ದಾರಿ ನಂದೈತಿವ. ಮದುವೆ ಮಾಡೇ ಕೊಡಂಗಾಗಿತ್ತಂತಂದ್ರ ನಾ ಯಾಕೆ ಅಷ್ಟು ಕಷ್ಟಪಟ್ಟು ಓದಿ ನೌಕರಿ ಹಿಡಿಬೇಕಾಗಿತ್ತು? ಕಷ್ಟಪಟ್ಟು ಓದಿ ನೌಕರಿ ಹಿಡಿದಿ, ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ. ಆದ್ರೆ ಊರಾಗ ನೀ ಮಾಡಿದೇನು ಗೊತ್ತಿತ್ತಲ್ಲ, ಅವನ ಜೋಡಿ ನಾನು ಮದುವೆ ಮಾಡ್ಕೊಡ್ಬೇಕಾಗಿತ್ತ. ಕಷ್ಟಪಟ್ಟು ಓದಿಸೆ ನೌಕರಿ ಹಿಡಿಸೆ ಇಷ್ಟು ಪಗಾರ ಬರುವಂಗ ನಿನ್ನ ಮಾಡಿ ಹೋಗಿ ಹೋಗಿ ಅಂತವ್ ಮದುವೆ ಮಾಡಿಕೊಡ್ತಾರ. ನನಗೆ ಬರೋ ಪಗಾರೆಲ್ಲ ನೀನ ತಗೋಣ. ಆದ್ರೆ ನನ್ನ ನೆಮ್ಮದಿಯಿಂದ ಇರಾಕ್ ಬಿಟ್ಬಿಡ. ಏನ್ ಮಾತಾಡ್ತೇವ ನೀನು? ಪಗಾರ ಜೊತೆ ಮನಿ ಮರ್ಯಾದನ್ನು ಕಾಪಾಡ್ಬೇಕಾಗತ್ತೆ. ಯಾವುದು ನನಗೆ ಎದುರು ಮಾತಾಡಬೇಡ. ಸುಮ್ಮನ ತೋರಿಸಿದವನ ಜೊತೆ ಮದುವೆ ಆಗ್ಬಿಡು. ಅವನ್ ಬಿಟ್ಟು ನನ್ನ ಮನಸ್ಸಿನಾಗ ಮತ್ತೆ ಯಾರೂ ಇಲ್ಲ. ನನಗೆ ಒತ್ತಾಯ ಮಾಡಕ್ ಹೋಗ್ಬೇಡಣ. ಒತ್ತಾಯ ಮಾಡದಿದ್ರೆ ಯಾರೊಬ್ರು ಮನಿ ಮುಂದೆ ಹಾಯಿಸ್ಕೊಡೋದಿಲ್ಲ. ನಿನ್ನ ಮರ್ಯಾದೆ ನೀನು ನೋಡ್ಕೊಳೋ ಜೊತೆಗೆ ನನ್ನ ಮನಸ್ಸು ಅರ್ಥ ಮಾಡ್ಕೋಣ. ಏನ್ ಅರ್ಥ ಮಾಡ್ಕೋಬೇಕು, ಹೆಂಗ್ ಅರ್ಥ ಮಾಡ್ಕೋಬೇಕು, ಎದಕ್ಕೆ ಅರ್ಥ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತೈತಿ. ನನ್ನ ಮಾತಿಗೆ ನೀನು ಒಪ್ಪಿದ್ರೆ ನೀನು ಯಾರ ಮಾತಿಗೆ ಒಪ್ತಿ ಅನ್ನೋದು ನನಗೆ ಗೊತ್ತೈತಿ. ಮದ್ವಿಗೆ ಬಾ ಬಾ ಅಂತ ಹೇಳಿ ಹೇಳಿ ಸಾಕಾತ. ಯಾಕೆ ಬರಲಿಲ್ವಾ? ಹೊರಗೆ ಬರಕ ಮನಸ್ಸೇ ಇರ್ಲಿಲ್ಲಣ್ಣ. ನೀವು ಮದ್ವಿಗೆ ಬರ್ತೀರಾ ಅಂತ ಇವ್ರು ಎಷ್ಟು ಆಸೆ ಇಟ್ಕೊಂಡು ಕುಂತಿದ್ರು ಗೊತ್ತೇನ್ರಿ? ನಾವು ಚಲೋನ ಇರ್ತೀವ. ನಿನಗೆ ಬುದ್ಧಿ ಹೇಳವನ ನಾ ಮದುವೆ ಮಾಡ್ಕೊಂಡೆ. ನಿನಗೆ ಮೋಸ ಮಾಡಿದವ ಅವ ಮದುವೆ ಮಾಡ್ಕೊಂಡ. ನೀ ಯಾವಾಗ ಮದುವೆ ಆಗಕ್ಕಿ? ಹೋಗ್ಲಿ ಬಿಡವ, ಚಂದಿರಿ. ಅವ ಅಂತೀರಲ್ಲ, ಯಾರೀ ಅವರು? ಕೇಳಿದ್ರೆ ಅಕ್ಕಿ ಹಂಗೆ ಹೇಳ್ತಾಳೆ. ಅವನು ಬಿಟ್ಟು ಕೊಡುದಿಲ್ಲ, ಅವನು ಬಿಟ್ಟು ಇರುವುದಿಲ್ಲ. ಅವ್ನ ನೆನಪಿನಾಗ ನಾ ಕಾಲ ಕಳಿಬೇಕಂತ ಮಾಡೀನಿ. ಯಾವ ಮದುವೆನೂ ಬೇಡ, ಏನೂ ಬೇಡ. ಅವ ಹೆಂಡತಿ ಜೊತೆ ಚಂದ ಅದಾನ, ಸಂಸಾರಕ್ಕೂ ಹತ್ಯಾನ. ನೀ ಯಾವಾಗವ ಚಂದಿರಕ್ಕಿ? ನಾ ಎಷ್ಟು ಹಚ್ಕೊಂಡಿನಿ ಅಂತೇಳಿ ನಿಂಗೆ ಗೊತ್ತಿದ್ರು ನೀ ಹಿಂಗೆ ಮಾತಾಡ್ತೀಯಲ್ಲಣ್ಣ. ಈ ಅಕ್ಕ ಅವ್ರನ್ನ ಅಷ್ಟು ಹಚ್ಕೊಂಡಾರೆ? ಜೀವದಕ್ಕಿಂತ ಹೆಚ್ಚು ಹಚ್ಕೊಂಡಾಳ. ಆದ್ರೆ ಈಕಿ ಪ್ರೀತಿಗೆ ಬೆಲೆ ಇಲ್ಲಾರ್ದಂಗಾಗೈತಿ. ನನ್ನೇನು ಚಂದ ಇಡೋದು ಬೇಕಾಗಿಲ್ಲಣ್ಣ. ಆ ದೇವ್ರನ್ನೊಬ್ಬನ ಚಂದ ಇಟ್ರೆ ಸಾಕು. ಯಾಕೆ ಅಳ್ತಿ ಬಿಡಕ್ಕ? ನಿಂದ ಆದಂತ ಒಂದು ಜೀವನ ಐತಿ. ಜೀವನ ಐತೆವ. ಹೆಂಗೈತಿ ಹೇಳು? ನೋಡಿದ ಮಂದಿ ನಗೋಂಗಾಗೈತಿ. ಇರ್ಲಿ ಬಿಡುವ, ನಿನ್ನ ಮಾತಾಡಿಸಿ ಹಳಿ ನೆನಪು ನಾವ್ಯಾಕೆ ತರಿಸೋನು? ಮಣಿಗೆರೆ ಬಂದು ಹೋಗು. ಮದ್ವಿ ಮಾಡ್ಕೋ ಅಂತೇಳಿ ಭಾಳ ಜೀವ ತಿನ್ನಾಕತ್ತಾರ. ಯಾವ ಖುಷಿಲೇ ಮದುವೆ ಆಗ್ಲಿ? ನಿನ್ನ ಜೀವನಕ್ಕೆ ಒಂದು ಅರ್ಥ ಸಿಗಬೇಕಂದ್ರೆ, ನಿನಗೆ 4 ಮಂದಿ ಊರಾಗ ಕರೆದು ಮಾತಾಡಿಸ್ಬೇಕಂದ್ರೆ ನೀ ಮದುವೆ ಮಾಡ್ಕೊಳಕ ಬೇಕ. ಈ ಮಾತು ಹೇಳಾಕ ನಿನಗೆ ಮನಸ್ಸರ ಹೆಂಗೆ ಬರುತ್ತೆ? ಕಂಡವ್ರ ಕಲೆ ಎಟ್ಟಂತ ಅನಿಸೋಳಿ. ಮನ್ಯಾಗ ಹೆಂಡತಿ ಕಿರಿಕಿರಿ, ಹೊರಗೆ ಮಂದಿ ಕಿರಿಕಿರಿ. ನನಗೆ ಅಷ್ಟಲ್ಲ, ನಿನಗ್ರೆ ಯಾಕೆ ಅನಿಸ್ಕೊಡ್ಲಿ? ಮದುವೆ ಮಾಡ್ಕೊಂಡೆ ಅಂದ್ರೆ ಬಂದಾಗ ಹೋದಾಗ ನೀನು ಮಾರಿಯರ ನೋಡ್ಬೋದಲ್ಲ. ಜೀವನ ಪೂರ್ತಿ ನಿನ್ನೆಕಾಗಿ ಉಳಿಬೇಕಂತೇಳಿ ಆಸೆ ಪಟ್ಟೀನಿ. ಆಸೆ ಎಲ್ಲ ನಿರಾಸೆ ಆಗಿ ಹೊಂಟದ. ಕಂಡ ಕನಸೆಲ್ಲ ಕಣ್ಣು ಮರಿಯಾಗಿ ಹೊಂಟದ.
ನೀ ನನ್ನಕ್ಕಾಗಿ ಉಳಿದ ಕನಸಿನ ಮಾತಾಗೂ ಹೊತ್ತು ಬಂದೈತಿ. ಬೇಡ, ಬದಲಾದ ಬದುಕೈತಿ. ಯಾರನ್ನು ಕಟ್ಕೊಂಡು ಏನಂತ ಜೀವನ ಮಾಡಲಿ? ನಾ ನಿನ್ನವಲ್ಲ ಅಂತೇಳಿ ಗಟ್ಟಿ ನಿರ್ಧಾರ ಮಾಡಿ ಮರ್ತು ಬಿಟ್ಟೆ ಅಂದ್ರೆ ನಿನ್ನ ಬಾಳಿನ ಬಂಗಾರ ಆಕೈತಿ. 4 ಮಂದಿಯಾಗೂ ನಿನ್ನ ಹೆಸರು ಬರ್ತೈತಿ. ನನಗೂ ಒಂದು ಧೈರ್ಯ ಇದ್ದಂಗೆ ಆಕೈತಿ. ನಾರ ಎಷ್ಟು ದಿನದವ ಈಗೀಗ ಹೆಂಡತಿ ಕೈಗೊಂಬೆಯಾಗಿ ಬದುಕಾಗತ್ತೀನಿ. ನಿನ್ನ ಬಿಟ್ಟು ಬದುಕುದಂತಂದ್ರೆ ಕುತ್ತಿಗೆ ಬರುತ್ತೆ ನನಗೆ. ನೀ ಏನಂದ್ರು ನಿನ್ನ ಮದುವೆಗೆ ಒಪ್ಸೋದು ಅಷ್ಟ ನನ್ನದಾಗದೀಗ. ನಿನಗೂ ಬೇಸರಕ್ಕೇನಂತೇಳಿ ನಾ ಅನ್ಕೊಂಡಿರ್ಲಿಲ್ಲ. ಈ ಜನ್ಮ ಅಷ್ಟಲ್ಲ, 7 ಜನ್ಮಕ್ಕೂ ನೀ ನನಗೆ ಬೇಸರ ಆಗೋದಿಲ್ಲ. ಆದ್ರೆ ನಿನ್ನ ಮರ್ಯಾದೆ ಕಳೆಯಾಕ ನನಗೆ ಮನಸ್ಸಿಲ್ಲ. ಆ ಅಕ್ಕ ನಿನ್ನ ಎಷ್ಟು ಹಚ್ಕೊಂಡಾಳ? ಆಕಿಗೆ ಯಾಕೆ ಮೋಸ ಮಾಡಿದಿ? ಆಕಿ ಕಣ್ಣೀರು ನೋಡಿ, ಆಕಿ ಮಾತಾಡೋದು ನೋಡಿ ಆಕಿಗೆ ನಾ ಮೋಸ ಮಾಡಿದ್ ನಿನಗೆ ಅನಿಸ್ತಿರ್ಬೋದು. ಆದ್ರೆ ನನ್ನ ನೋವು ನಿನಗೇನು ಗೊತ್ತಾ? ಆಕಿ ನಿಜವಾಗ್ಲೂ ನೀ ಹಚ್ಕೊಂಡಿದ್ರೆ ಮದ್ವೆ ಮಾಡ್ಕೋಬೇಕಿಲ್ಲ ಮತ್ತೆ? ಹಚ್ಕೊಂಡಿದ್ನಿ, ಆಕಿ ಮ್ಯಾಗ ಪ್ರಾಣನ ಇಟ್ಟಿದ್ನಿ. ಆಕಿನೂ ನನ್ನ ಮ್ಯಾಗ ಇನ್ನೂವರೆಗೂ ಪ್ರಾಣನ ಇಟ್ಟಾಳ. ಮನೆ ಮಂದಿ ಎದುರಾದ್ರೆ ಏನು ಮಾಡೋದೈತಿ ಹೇಳ? ಮನೆ ಮಂದಿ ಮೋಸ ಮಾಡ್ಯಾರಂತ ನಿನ್ನ ಹೆಂಡತಿಗೆ ಚಲೋ ನೋಡ್ಕೊಳತ್ತಿ, ಆಕಿ ಅಕ್ಕನ ಮರ್ತ ಬಿಡಾತಿ. ನನ್ನ ಜೀವ ಇರೋವರೆಗೂ ಆಕಿನ ಮಾತ್ರ ಮರೆಯೋದಿಲ್ಲ. ಆಕಿನ ಜೊತೆ ಒಂದು ಮಾತು ಮಾತಾಡಿದ್ರೆ ಮನ್ಯಾಗ ನಾನು ಹೆಂಡತಿ ಸಾಯ್ತೀನಿ ಅಂತಾಳೆ. ಯಾರನ್ನತ್ತ ನಾನು ನೋಡ್ಬೇಕು? ನನ್ನ ನಂಬಿ ನೌಕರಿ ಹೋದಕಿನೋ, ಏನ ನಾನು ನಂಬಿ ಮನೆಗೆ ಬಂದಕಿನೋ? ಇದನ್ನ ನಿನ್ನ ಮದುವೆ ಆಗೋಕ್ಕಿಂತ ಮೊದಲ ವಿಚಾರ ಮಾಡ್ಬೇಕಿತ್ತು. ನಮ್ಮ ಊರಿಗೆ ಈಗ ಹೊಸ್ತಾಗಿ ಬಂದಿ. ನಿನಗೆ ಇಲ್ಲಿ ಬಗ್ಗೆ ನಿನಗೇನು ಗೊತ್ತು? ಬಂಗಾರ ಅಂತ ಹುಡುಗದನ ಚಂದಗ ಬಾಳೆ ಮಾಡು. ನಮ್ದೇನು ವಿಚಾರ ಮಾಡಬೇಡ, ನಮ್ದು ಹಿಂಗೆ ಹೋಗೋದ. ಆ ಅಕ್ಕನ ಕಣ್ಣೀರು ನೋಡೋದಾಗ್ಲಿಲ್ಲ ನನಗೆ, ಅದಕ್ಕೆ ನಿನ್ನ ಜೋಡಿ ಮಾತಾಡಕ್ಕೆ ಬಂದೆ. ಕಾಲ ಕೈ ಮೀರಿ ಹೋಗೈತಿ. ಆಕಿನೂ ನಾನು ಮಾರಿ ನೋಡೇ ಮರುಗೋದಾಕೈತಿ. ಏನಂದ್ರೂ ಬರ್ದಿಲ್ಲ, ಆಡಿದ್ರು ಬರ್ದಿಲ್ಲ. ಊರಾಗಿರ್ತಿಲ್ಲ, ನೀನ ನೋಡಾಕತಿ ನಾನು ಹೆಂಡ್ತಿ ಹೆಂಗೆ, ಈಕಿ ಹೆಂಗಂತ. ಇದು ನಾನು ನಿನ್ನ ಕಣ್ಣಿಗೆ ಕೆಟ್ಟವಾಗಿರ್ಬೋದು. ನನ್ನ ರೇಖನ ಕಣ್ಣಿಗೆ ನಾ ಯಾವಾಗಲೂ ಬಂಗಾರ ಅಂತ ಹೋಗಿ. ಊರು ಹೊರಗೆ ಕರೆದು ಮಾತಾಡಕತ್ತೀನಿ ಅಂತ ನಿನಗೆ ಸಂಶಯ ಬಂದಿರಬೇಕಲ್ಲ. ಊರೊಳಗೆ ಕರೆದು ಮಾತಾಡಕ ಏನೇನು ಉಳಿಸಿಲ್ಲ ಊರು ಮಂದಿ. ಏನರ ಒಂದು ಕಾದು ನೋಡೋಕೆ ಕೂತಿರ್ತಾರೆ. ಸುಮ್ಮನೆ ನಿನ್ನ ಜೊತೆ ಮಾತಾಡಿದೆ ನಾನು ಹೆಂಡತಿಗೆ ಹೇಳೋದು, ನಾನು ಹೆಂಡತಿ ಮಂದ್ಯಾಗ ಜಗಳಕ್ಕೆ ನಿಂದಿರೋದು, ಸಾಯ್ತೇನೆ ಅನ್ನೋದು, ಊರ್ಲಿ ಹಾಕೋತೀನಿ ಅನ್ನೋದು ಇದು ನಡೆದೈತಿ. ಇವನ ಮದುವೆಗೆ ಯಾಕೆ ಬರಲಿಲ್ಲ? ನಾನು ಊರಾಗ ಮಾರಿ ಎತ್ಕೊಂಡು ಹೆಂಗೆ ತಿರುಗಾಡ್ಲಿ? ಅಲ್ಲ, ಅವ್ನ ಮದ್ವೆಗಾರ ಬಂದಾಗ ಏನು ಮಾಡಲಿ? ಹೇಳಿದ್ದಂತ ಬರಾಕೆ ಏನಾಗಿತ್ತ? ನಿನ್ನ ಊರೈತಿ, ಆಕೆ ನಾನು ಹೆಂಡತಿ ಒಟ್ಟ ಒದರಾಡತ್ತಾಳ ಅಂತೇಳಿ ಬರೋದು ಬಿಡಾಕಾದೈತೇನ? ಡ್ಯೂಟಿ ಮ್ಯಾಗ ಬೇಷದಿಯಾ? ನಾ ಹೆಂಗಿದ್ರು ಚಂದ ಅದಿನಂತನ ಹೇಳ್ಬೇಕಲ್ಲ. ಒಂದು ಮಾತು ಹೇಳ್ತೀನಿ, ಏನೂ ತಪ್ಪು ತಿಳ್ಕೊಬೇಡ. ಊರು ಮಂದಿಯೆಲ್ಲ ನಿನ್ನಿಂದ ಆ ಹುಡುಗಿ ಜೀವನ ಹಾಳಾತು ಅಂತೇಳಿ ನನ್ನ ಕಡೆ ಬಳ್ಮಣ ಮಾತಾಡಕತ್ತಾರ. ಚಲೋ ಹುಡುಗ ನೋಡ್ಕೊಂಡು ಮದುವೆ ಮಾಡ್ಕೊ. ಎಷ್ಟು ದಿನ ಅಂತ ನಾನು ಚಿಂತೆಯಾಗಿರ್ತಿ. ನಾನು ಚಿಂತೆಯಾಗಿದ್ರೆ ನಿನಗೆ ಏನಾರ ಬರ್ತೈತಿ? ನಿನ್ನ ಕಣ್ಣು ಮುಂದೆ ಸಾಯಿ ಅಂತೇಳು ನಕ್ಕು ಅಂತ ಜೀವ ಬಿಡ್ತೀನಿ. ಆದ್ರೆ ಈ ಮಾತೊಂದು ಅನ್ನಕ್ಕೆ ಹೋಗ್ಬೇಡ. ಈ ಮಾತನಕ ನನಗೂ ಮನಸ್ಸಿಗೆ ಕೆಟ್ಟ ಅನಿಸ್ತೈತಿ ಕರೆ. ಆದರೆ ಏನು ಮಾಡೋದು? ನನ್ನಿಂದ ನಿನ್ನ ಜೀವನ ಹಾಳಾಗಬಾರ್ದಲ್ಲ. ನನ್ನ ಕಣ್ಣು ಮುಂದೆ ನೀನು ಹಾಕೋತಿದ್ದೆ ಅಂದ್ರೆ ನನ್ನ ಬಾಳೆ ಬದುಕಿನಾಗೂ ಮುಂದೆ ಹೆಜ್ಜೆ ಇಡಕ್ಕೆ ದಾರಿರ ಬರ್ತೈತಿ. ನೀ ಧೈರ್ಯದಿಂದನೇ ಬದುಕು. ನಾ ಏನು ನಿನ್ನ ಹೆಸರು ಕೆಡ್ಸಂಗಿಲ್ಲ. ನಾನು ನಿನ್ನ ಹೆಸರು ಕೆಡ್ಸಿನಿಲ್ಲ, ನಾನು ನಿನ್ನ ಜೀವನ ಹಾಳು ಮಾಡಿನಿಲ್ಲ. ಅದಕ್ಕೆ ಉದಾಹರಣೆನ ಊರು ಮಂದಿ ಉಗುಳಿ ಮಾತಾಡಕತ್ತಿದ್ದ. ನೀ ಜೀವನ ದಂಡಿಗೆ ಹಚ್ಕೊಂಡೆ ಅಂದ್ರೆ 4 ಮಂದಿ ನಾ ಮಾಡಿದ ಮೋಸರ ಮರ್ತು ಬಿಡ್ತಾರ. ಮಂದಿ ನನಗೂ ಅಂತಾರ, ನಿನಗೂ ಅಂತಾರ. ಯಾಕೆ ಹೇಳು? ನಿನ್ನೇಂತಿ ಎಷ್ಟು ತಲೆ ತುಂಬಾಕತ್ತಾಳ. ತಲೆ ತುಂಬಾಕತ್ತಾಳಲ್ಲ, ತುಂಬಲಿ. ಯಾಕೆ ತುಂಬ್ತಾಳೆ ಹೇಳು? ತಾನು ಜೀವನನೂ ತಾನು ನೋಡ್ಕೋಬೇಕಲ್ಲ. ಯಾಕೆ ನೋಡ್ಕೋಬೇಕು ಹೇಳು? ತಾನು ಒಂದು ಮನೆ ಬಿಟ್ಟು ಇನ್ನೊಂದು ಮನೆಗೆ ನಡ್ಯಾಕೆ ಬಂದಾಳಲ್ಲ. ಗಂಡನ ಜೊತೆ ಇರಬೇಕು, ಗಂಡನ ಜೊತೆ ಬಾಳ್ಬೇಕು, ಗಂಡನ ಜೊತೆ ತಿರುಗಾಡ್ಬೇಕಂತ ಆಕಿಗೂ ಆಸೆ ಇರೋದ. ನಾ ಎಲ್ಲರ ಹೊರಗೆ ನಾನು ಹೆಂಡತಿನ ಕರ್ಕೊಂಡು ಹೋದಾಗ ನನ್ನ ಹೆಂಡತಿ ಕಿವಿಗೂ ನಿನ್ನ ಸುದ್ದಿ ಮುಟ್ಟೋದಲ್ಲ, ಆಕಿಗೂ ಮನಸ್ಸಿಗೆ ಹಳಹಳೆ ಆಗೋದಲ್ಲ. ಯಾಕ ಈಗೀಗ ಹೆಂಡತಿ ನೋಯಿಸ್ಕೊಂಡು ಮಾತಾಡಕತ್ತಿ? ಹುಟ್ಟಿಸಿ ಒಂದು ಮಾತಾಡಕ್ಕೆ ನಾನು ನಿನ್ನ ಮುಂದೆ ಏನೂ ಮುಚ್ಚಿಟ್ಟಿಲ್ಲ, ನಿನ್ನ ಮುಂದೆ ಸುಳ್ಳು ಹೇಳೋದಿಲ್ಲ. ಹಂಗೇನಾರ ಸುಳ್ಳು ಹೇಳಾಕತ್ತಿದ್ನಿ, ನಾನು ಹೆಂಡತಿ ಮ್ಯಾಗ ಜೀವ ಆಗಿನ ಅಂತ ನಿನಗೆ ಅನಿಸಿದ್ರೆ ಅಮ್ಮಗನ ಕೇಳು, ಏನು ನಡೆದೈತಿ ಏನಿಲ್ಲ ಅಂತ ಕತಿ ಮಾಡಿ ಹೇಳ್ತಾನ. ಇವ್ರನ್ನ ಕೇಳಿ ನಾನು ನಿನ್ನ ಪ್ರೀತಿ ಮಾಡಿಲ್ಲ. ನೀ ಮಂದಿ ಮಾತು ಕೇಳಲ್ಲ, ನನ್ನ ಮಾತ್ರ ಕೇಳ್ತೈತೆ ನನಗೆ ಅನಿಸ್ತೈತಿ. ಈಗ ನನ್ನ ಮಾತು ಕೇಳಿ ನೀ
ಮದುವೆ ಮಾಡ್ಕೊಳಕ್ಕೆ ತಯಾರಾಗ. ಭಾಳ ದಿವ್ಸ ಬಿಡಕ್ಕೆ ಹೋಗ್ಬೇಡಣ. ಮಂದಿ ಮಾತಾಡವ್ರ ಆಕಿಗೆ ಬರಲಾರಂತ ಮನಿತನ ಯಾವುದಾವು? ಅದ ವಿಚಾರ ಇಟ್ಟೀನಿ. ಹೆಂಗೂ ಊರಿಗೆ ಬಂದ ಇನ್ನು ಒಪ್ಪಿಸ್ತೀನಿ, ಮದ್ವೆ ಮಾಡತ್ತೀನಿ. ಮೊದಲ ಕೆಲಸ ಮಾಡ್ರಿ. ಯಾಕಂದ್ರೆ ಆಕಿ ಬಂದು ಪಗಾರದ 4 ರೂಪಾಯಿ ನಿಮ್ಗೆ ಉಳಿತೈತಿ. ಆಕಿ ಯಾವತ್ತೂ ಅವನಿಗೆ ಹಾಕ್ತಿರ್ತಾಳೆ ರೊಕ್ಕ. ಅವನಿಗೆ ಕಿಕ್ಕ ರೊಕ್ಕ ಹಾಕ್ತಾಳ? ಅವನಿಗೆ ಕಿಕ್ಕ ಹಾಕ್ತಾಳ ರೊಕ್ಕ? ಗೊತ್ತಿಲ್ಲ ನಿಮಗೆ? ಮೊನ್ನೆ ಅವ್ನು ಹೆಂಡತಿಗೆ ಆರಾಮ ತಪ್ಪಿದಾಗ 1 ಲಕ್ಷ ರೂಪಾಯಿ ನಿಮ್ಮ ತಂಗಿನ ಹಾಕ್ಯಾಳ. ಹೆಂಡತಿ ಮುಂದೆ ಬಯಸೋದು, ಆಕಿ ಬೆನ್ನ ಹಿಂದ ನನ್ನ ತಂಗಿ ಕಡೆ ರೊಕ್ಕ ಇಸ್ಕೊಳ್ಳೋದು, ಇದೆಲ್ಲ ಚಂದ ಕಂಡತ್ತೆ ಅವನಿಗೆ. ಅವನು ನಂಬಿ ಜೀವನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಆಕಿಗೆ ಒಂದು ಮದುವೆ ಮಾಡ್ರಿ. ಆಕಿದು ಒಂದು ಜೀವನ ಕಾಣ್ತೈತಿ. ವಿಚಾರ ಮಾಡುವಂಥ ಮಾತದಾವು. ಹೆಂಗಿದ್ರು ಊರಿಗೆ ಬಂದಾಳ, ಒಟ್ಟ ಬಿಡುದಿಲ್ಲ, ಗಂಟು ಹಾಕಿ ಬಿಡ್ತಾನೆ. ಹಿಂಗೆ ಅನ್ಕೋತ ಕುಂಡ್ರಬೇಡ. ಆಕಿ ಹಿಂಗೆ ನೌಕರಿಗೆ ಹೋಗೋದು, ಅವ ಫೋನ್ ಹಚ್ಚಿ ಜೀವ ತಿನ್ನೋದು ಇದಾಗೈತಿ. ಇಷ್ಟು ದಿನ ಏನಾಗೈತಿ ಅದು ಗೊತ್ತಿಲ್ಲ. ಆದ್ರೆ ಇನ್ನು ಮುಂದಿರೋದು ಒಂದು ಹೆಂಗಾರ ಮಾಡಿ ಆಕಿ ಮದುವೆ ಮಾಡು. ಮದುವೆ ಮಾಡ್ಬೇಕಂತ ನಿನ್ನ ಮನಸ್ಸೈತಿ, ಆದ್ರೆ ಆಗಕ್ಕಿ ಮನಸ್ಸ ಆಗಂಗಿಲ್ಲ ಅಂದ್ರು ದರ ದರ ಎಳೆದು ಹೋದ್ ತಾಳಿ ಕಟ್ಟಿಸ್ತೀನಿ. ರಮೇಶ, ಆ ರೇಖಾಗ ಒಂದು ಏನ್ರ ಬುದ್ಧಿ ಮಾತು ಹೇಳು. ನಿನ್ನ ಸಂಬಂಧ ನನ್ನ ಮದುವೆಗೆ ಬರಲಿಕ್ಕಿ ಹೆಂಗೆ ಬರ್ತಾಳೋ? ನಮ್ಮ ಮಧ್ಯೆ ಜಗಳ ಹಚ್ಚೋದೇನ? ಈ ಕಡೆ ನನಗೆ ನಾನು ಹೆಂಡತಿಗೂ ಲಗ್ನ ಕೇಳಿ, ಈ ಕಡೆ ಆಕಿಗೂ ಬಾಂದಿ ಒಂದ ಮದುವೆಗೆ ಆಕಿ ಮಾರಿ ನಾನು ಹೆಂಡತಿ ಮಾರಿ ಹೆಂಗೆ ನೋಡ್ಬೇಕು ಅವರು? ಅದನ್ನು ತಿಳ್ಕೊಂಡ ಆಕಿ ಬರ್ದು ಬಿಟ್ಟಿರ್ಬೇಕು. ನೀ ನೋಡ್ರಿ ಹಿಂಗೆ ಮಾತಾಡ್ತೀವಿ, ರೇಖಾ ನೋಡ್ರಿ ಹಂಗೆ ಮಾತಾಡ್ತಾಳ. ಯಾರು ನಂಬಕನ? ರೇಖಾನ ಮಾತ ನಂಬ, ರೇಖಾನ ನಂಬಸ, ರೇಖಾಗ ಧೈರ್ಯ ತುಂಬ. ರೇಖಾ ಒಟ್ಟು ನನ್ನ ಮರಿಬೇಕು ನೋಡು. ಮರೆತ ತಮ್ಮ ಮನೆ ಮಂದಿ ಹೇಳ್ದಂಗೆ ಕೇಳಿ ಯಾವನಾರ ಒಬ್ಬನ ಮದುವೆ ಆಗ್ಬೇಕು, ಹಂಗೆ ಮಾಡ. ಇಷ್ಟು ದಿನ ನಿನಗೆ ಆಕಿಗೆ ನಾನು ನಡಬರಕ್ಕಾಗಿದ್ದೆ. ಈಗ ನಾನ ಮುಂದೆ ನಿಂತು ದೂರ ಮಾಡಿದ್ರೆ ಹೆಂಗೆ ಚಲೋ ಅನಿಸ್ತೈತು? ಬಾಯಿ ಸತ್ತು ಹುಡುಗಿ ಮರಿಗೆ ಸಾಯಕತ್ತಾಳ. ಆಕಿನ ಕಣ್ಣೀರಣ ಹೆಂಗೆ ನೋಡ್ಲಿ? ಊರಿಗೆ ಬಂದಾಳ, ಮಾತಾಡೋದಾಗಲ್ದು, ಮಾರಿ ನೋಡೋದಾಗಲ್ದು, ಕದ್ದು ಕೂಡೋದಾಗೈತಿ. ಆ ಕೂಡುದು ಮತ್ತೆ ಯಾರು ನೋಡಿದ್ರ ನಾನು ಹೆಂಡತಿಗೆ ಹೇಳೋರಲ್ಲ. ಹೆಂತಿ ತಂದ ಬರೀ ಹೆಂತಿದ ಮಾತಾಡ್ತಿ. ನಿನಗೆ ಹೆಂತಿ ಬೇಕು ಅಂದ್ರೆ ರೇಖಾ ಬೇಕಾ? ಹೆಂತಿ ಬೇಕಾಗಿತ್ತಂದ್ರ ಹೆಂತಿ ಕಡೆ ಆಗು, ರೇಖಾ ಬೇಕಾಗಿತ್ತಂದ್ರ ರೇಖಾ ಒಂದು ಏನು ಹೇಳ. ಇದ ಮಾತೇನಾರ 4 ಮಂದಿ 5 ಮಂದಿ ಕುತ್ತಾಗ ಕೇಳಿದ್ದಂದ್ರ ಹೆಂಡತಿ ಕಡೆ ಆದ್ರ ಹೌದಪ್ಪ ಅಂತಾರ, ರೇಖಾನ ಕಡೆ ಆದ್ರ ಮಾರಿಗೆ ಉಗುಳ್ ಹೊಕ್ಕಾರ. ಆ ಒಂದು ಅರು ನಿನಗೆ ಏನಾರ ಇತ್ತಂದ್ರ ಆಕಿದ ನೀನ ಮುಂದೆ ನಿಂತು ಮದುವೆ ಮಾಡಿಸು. ಇಲ್ಲಿಕ ಮದುವೆ ಆಗಂತ ನೀನ ಮುಂದೆ ನಿಂತು ಒಪ್ಪಿಸು. ಗಂಡನಿಗಿಂತ ಹೆಚ್ಚು ನಾನು ತಿಳ್ಕೊಡ್ತಾಳ. ಹೆಂಗ ಇನ್ನೊಬ್ಬನ ಮದುವೆ ಹಾಕಿ ಒಪ್ಕೋತಾಳ? ಹೆಂಗ ಇನ್ನೊಬ್ಬನ ಜೊತೆ ಸಂಸಾರ ಮಾಡ್ತಾಳ? ನಾನಾ ಪ್ರಪಂಚ ಆಗಿನಕಿ ನನ್ನ ಬಿಟ್ಟು ಅದು ಹೆಂಗ್ ಹೋಗ್ತಾಳ? ಇಂಥ ಮಾತು ಹೇಳಿ ಹೇಳಿ ಆಕಿ ಜೀವನನ ಹಾಳು ಮಾಡಿಟ್ಟಿ. ನೀನು ಹೆಂತಿನ ಮಾಡ್ಕೊಂಡು ಆರಾಮಾದಿ, ಆಕಿನ ಮರ್ಗಾಕ್ ಹಚ್ಚಿ. ನನ್ನ ಹೆಂಡತಿಗ್ರೆ ಯಾಕಂತೀವೋ? ಅದು ನನ್ನ ನಂಬಿ ಬಂದಿದ್ದಲ್ಲ. ನನ್ನ ಮದುವೆಯಾಗಿ ನನ್ನ ಮನೆಗೆ ಬರುತ್ತಕ ಆಕಿಗೆ ಇದೆಲ್ಲ ಏನು ಗೊತ್ತ? ಹಾ, ಆಕಿಗೆ ಗೊತ್ತಿರ್ಲಿಲ್ಲ, ಆದ್ರೆ ರೇಖಾ ಗೊತ್ತಿತ್ತ. ರೇಖಾ ಬಂದಿನ ಮದ್ವೆ ನಿಂದಿರ್ಸಿಳ ಇಲ್ಲ? ರೇಖಾ ಬಂದಿನ ಸಂಸಾರದಾಗ ಏನ್ರ ಕಡ್ಡಿ ಆಡಿಸಿಳ ಇಲ್ಲ? ರೇಖಾ ನಿನ್ನ ಜೀವನದಾಗ ಏನು ಆಟ ಆಡಿಳ ಇಲ್ಲಲ್ಲೋ ಹುಚ್ಚಪ್ಪ. ಅದನ್ನೆಲ್ಲ ಲೆಕ್ಕ ಹಾಕಿ ನೋಡಿದ್ರ ಎಷ್ಟೋ ಪುಣ್ಯಕ ರೇಖಾನ ಚಲೋ. ಚಲೋ ಅಂತ ಬರೀ ಮಾತ್ನ್ಯಾಗ ಅಂದ್ರ ಅಲ್ಲಪ್ಪ. ನಿನಗೆ ಚಲೋ ಆಗ್ಲಿ ಅಂತ ಆಕಿ ಹಾರೈಸ್ಯಾಳ ಇಲ್ಲ? ಆಕಿಗೆ ಚಲೋದು ಮಾಡ, ನಿನ್ನ ಸಂಸಾರ ಅವಾಗ ಚಲೋ ಆಗತ್ತ. ಯಾರ ಮಾತಿಗೆ ಒಪ್ಪದಕ್ಕಿ ನಿನ್ನ ಮಾತಿಗೆ ಒಪ್ತಾಳ. ಸುಮ್ಮನೆ ಜಗಳ ಬೇಡ, ಆಕಿನ ಮದುವೆಗೆ ಒಪ್ಪಿಸ್ಬಿಡು. ಮಾತಾಡ್ಸಿದ್ರೆ ಜಗಳಕ್ಕೆ ಬರೋ ನೀವು ಅದು ಯಾವ ಮುಖ ಇಟ್ಕೊಂಡು ನಿಮ್ಮ ತಂಗಿನ ಮದುವೆಗೆ ಒಪ್ಪಸಂತೀರಿ? ನಿನ್ನ ಜೀವನ ನೀ ದಂಡಿಗೆ ಹಚ್ಕೊಂಡು ಆಕೆ ನಿನ್ನ ಹೆಸರಾಗ ಸಾಯ್ಬೇಕನ? ಜೀವನ ಏನೋ ದಂಡಿಗೆ ಹಚ್ಕೊಂಡಿನಿ, ಆದ್ರೆ ನೆಮ್ಮದಿ ಅನ್ನೋದು ಎಲ್ಲೈತಿ? ಹೊತ್ತು ಹೊಂಟ್ರ ಮನ್ಯಾಗ ಜಗಳಗಾಕತ್ತದ. ಯಾಕೆ? ನೀವು ಮಾಡಿದ ಕಾರ್ಬಾರಿಂದ. ರಮೇಶ, ನಿನ್ನ ಹೆಂಡತಿ ನಿನಗನ್ನೋದಲ್ದ ನಮಗೂ ಭಯಕತ್ತಾಳ. ಅದನ್ನೆಲ್ಲ ಕೇಳಿಸ್ಕೋದು ನಮಗೆ ಆಗವಲ್ತು. ಅದಕ್ಕಂತ ನಾವು ಸುಖವಾಗಿರೋ ಸಲುವಾಗಿ ಯಾವ ಹುಡುಗಿ ಜೀವನದಾಗ ಆಟ ಆಡೋದೇನ್ರಿ? ಅಲ್ಲ, ಆಕಿ ಮನಸ್ಸೆಲ್ಲ ಇರೋದು ನನ್ನ ಮ್ಯಾಗ. ಮನಸ್ಸಿಲ್ದ ಮದುವೆ ಆಕಿ ಹೆಂಗೆ ಮಾಡ್ಕೊತಾಳ? ನೀ ಆಕಿ ಒಂದು ಮಾತು ಹೇಳಿದ್ರೆ ಆಕಿ ಮದುವೆ ಮಾಡ್ಕೊಳತ್ತಾಳ. ನೀವೇನೋ ನಿಮ್ಮ ಇದ್ರ ಸಂಬಂಧ ಆಕಿಗೆ ಮೋಸ ಮಾಡ್ಬೋದು. ಆಕಿಗೆ ಮೋಸ ಮಾಡಕ್ಕೆ, ಆಕಿಗೆ ಇಂಥ ಮಾತು ಹೇಳಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ರಿ. ಆಕಿನ ಹೆಂಗೆ ಒಪ್ಪಿಸ್ಬೇಕು
ನಿನ್ನ ಕಣ್ಣು ಮುಂದೆ ಹಾಕಿ ಮದುವೆ ಹೆಂಗೆ ಮಾಡಬೇಕು ಅಂತ ನನಗೆ ಗೊತ್ತೈತಿ. ಮೋಸ ಮಾಡ್ಕೋತ ಬಂದಿರಿ, ಮೋಸನ ಮಾಡೋರಲ್ಲ. ಏನು ಮಾಡಬೇಕಾಗಿತ್ತು? ಆಕಿನ ನಿನ್ನ ಒಂದು ಮಾಡಿ ಆಕಿನ ಹೈರಾಣ ಮಾಡಿ ನಿನ್ನ ಸುಖದಾಗಿಡ್ಬೇಕಾಗಿತ್ತನ? ದುಡಿದು ತಿನ್ನಾಕ ಹೊಲ ಮನೆ ಐತ್ರಿ. ಆಕಿ ನೌಕರಿ ಆಗಿದ್ದು ನನಗೂ ಖುಷಿನ. ಆದ್ರೆ ಆಕಿನ ನೌಕರಿಗೆ ಆಕಿನ ನೌಕರಿ ಹೋಗಕ್ಕೆ ಆಸೆ ಪಡೋ ಮನುಷ್ಯನ ಅಲ್ಲ. ಮತ್ತೆ ಯಾಕೆ ನಿನ್ನ ಹೆಂಡತಿ ದವಾಖಾನಿಗೆ ಆಕಿ ಕಡೆಯಿಂದ ₹1,00,000 ಹಾಕಿಸ್ಕೋಬೇಕಾಗಿತ್ತ? ಮಾತು ಬರವಾತನ? ಇದ್ದದು ಇದ್ದಂಗ ಹೇಳಿದ್ರೆ ಮಾತ ಬರುದಿಲ್ಲ. ಆಕಿ ಮನಸ್ಸೆಲ್ಲ ನನ್ನ ಮ್ಯಾಗ ಇಟ್ಕೊಂಡು ಕೂತಾಳ. ಮದುವೆ ವಿಚಾರ ಸ್ವಲ್ಪ ಮುಂದೆ ಹಾಕ್ರಿ. ನನ್ನ ಮರ್ಯಾದೆ ಇಂಚಿಂತ ದಿನ ಕೆಳಗೆ ಹೊಂಟೈತಿ. ಅಕ್ಕಿ ಮದ್ವಿ ಮುಂದೆ ಹಾಕ್ಬೇಕಾ? ನೀನೇನು ಅಂದ್ರು ಆಡಿದ್ರು ನನ್ನ ತಲೆಯಾಗ ಬಂದೈತಿ ಅಂದ ಮೇಲೆ ನಿನ್ನ ಮದುವೆ ಮಾಡೈತಿ ನಾವು. ರೇಖವ್ವ, ನಿಮ್ಮ ಅಣ್ಣ ಯಾಕೆ ಇಷ್ಟು ವಿಚಾರ ಮಾಡಕತ್ತ ಅಂತ ಸ್ವಲ್ಪ ತಿಳಿಯಾಕತೈತೆ ನಿನಗೆ? ಕೂತ್ರು ನಿತ್ರು ಬರೀ ಅವನ ಹೆಸರು ಹೇಳಕತ್ತಿ. ಅವನಿಂದ ಏನು ಸಿಗ್ತೈತಿ ನಿನಗೆ? ನಿನಗೇನಾರ ನಿನ್ನ ಅಣ್ಣನ ಮರ್ಯಾದೆ ಉಳಿಸ್ಬೇಕನ್ನೋ ಮನಸ್ಸಿದ್ರ ನಾನು ನಿನಗೆ ತಕ್ಕ ಹೊರ ಹುಡುಕ್ತೀನಿ. ಕಣ್ಣು ಮುಚ್ಕೊಂಡು ಅವನ ಕೈಯಿಂದ ತಾಳಿ ಕಟ್ಟಿಸ್ಕೊಂಡು. ಇಷ್ಟು ದಿನ ನೀ ಹೇಳ್ದಂಗೆ ಕೇಳ್ಕೊಂತ ಬಂದಿನಿ. ಇನ್ನು ಮುಂದಾದ್ರೂ ನೀವ್ ಹೇಳ್ದಂಗೆ ಕೇಳಬೇಕಲ್ಲ. ಅವ್ರು ಹೇಳೋದ್ರಿಂದ ನಿನಗೇನು ಕೆಟ್ಟ ಆಗಾಕತೈತಿ? ಇಂಥದ್ದು ಒಳ್ಳೇದಾಗೈತೆ ಅಂತ ಹೇಳ್ಬಿಡು. ನಮ್ಮ ಅಣ್ಣನ ಮಾತು ನಾ ಕೇಳ್ತೀನಿ. ನನ್ನ ಮಾತು ಕೇಳೋದ್ರಿಂದ ನಿನಗೆ ಏನು ಕೆಟ್ಟದಾಗೈತಿ? ಓದಿಸೀನಿ, ನೌಕರಿ ಹಿಡಿಸೀನಿ, ಮತ್ತೇನಂತದ್ದು ನಿನಗೆ ಕೆಟ್ಟದಾಗೈತಿ? ಎಲ್ಲಾನೇ ಚಲೋನ ಆಗೈತಿ. ಆದ್ರೆ ಈಗ ನನ್ನಿಂದ ಏನ್ ಕೆಟ್ಟದಾಗೈತಿ? 4 ಮಂದಿ ಮಾತಾಡಿದ ನಿನ್ನ ಕಿವಿಗೆ ಬಿದ್ದೈತೇನ? ಬರೀ ನೌಕರಿನ ಅಂದ್ರ ನಿನ್ನ ಜೀವಕ್ಕೆ ಏನಾರ ಅರ್ಥ ಸಿಗುತ್ತನ? ಬರೀ ಅವನ ಹೆಸರು ಇಟ್ಕೊಂಡ ವಾದಿಸೋ ಚಲೋ ಅಲ್ಲವಾ? ಇಷ್ಟು ದಿನ ನೀ ಹೇಳ್ದಂಗೆ ಕೇಳ್ಕೊಂತ ಬಂದಿನಿ. ಈಗ ನೀ ಹೇಳ್ದಂಗೆ ಕೇಳ್ಬೇಕಲ್ಲ. ಹೇಳ್ತೀನಿ. ನೀ ಏನ ಅಂದ್ರು ನಿನ್ನ ಮಾತಿನ ಮ್ಯಾಗಿನ ನಂಬಿಕೆನ ನನಗೆ ಹೋಗಿಬಿಟ್ಟೈತಿ. ನಾ ನೋಡಿದ ಹುಡುಗನ ಮದುವೆ ಹಾಕನ ಅಂತ ಹೇಳಿ ನನಗೆ ಮಾತು ಕೊಡು. ಮದುವೆ ಅಂದ್ರೆ ಹುಚ್ಚರಾಟ ಅಲ್ಲ, ಅದರದ್ದು ಆದಂಥ ಜವಾಬ್ದಾರಿ ಇರ್ತೈತಿ. ನಿನ್ನ ಮ್ಯಾಗ ಅವ್ರಿಗೆ ನಂಬಿಕೆ ಬರ್ಬೇಕಂದ್ರೆ ಮಾತು ಕೊಡು. ಈಗ ಇಟ್ಟು ವಿಚಾರ ಮಾಡಾಕತ್ತಿ, ಮುಂದೆ ನಾ ನೋಡಿದ ಹುಡುಗನ ಮದುವೆ ಹೆಂಗೆ ಹಾಕಿನಿ? ಮಾತು ತಗೊಂಡು ಮದ್ವಿ ಮಾಡೋಷ್ಟು ಮುಂದುವರೆದೆ ಅಂತಂದ್ರೆ ನಿನ್ನ ಮಾತಿಗೆ ನಾ ಯಾಕೆ ಅಡ್ಡಾಡಿ? ಹಾಂ, ಮಾತ ಕೊಟ್ರಲ್ಲ, ಮತ್ತೇನು ಹಿಂದೆ ಮುಂದೆ ವಿಚಾರ ಮಾಡಬೇಡ್ರಿ. ನಿಮ್ಮ ತಲೆಯಾಗ ಏನೈತ್ಲ ಅದನ್ನು ಮಾಡಿ ಮುಗಿಸ್ಬಿಡ್ರಿ. ನನ್ನ ತಲೆಯಾಗಿರೋದು ಒಂದ ವಿಚಾರ, ಈಕಿ ಮದುವೆ ಮಾಡಬೇಕು, ಗಂಡನ ಮನೆಗೆ ಕಳಿಸ್ಬೇಕು ಅಂತ. ನಿಮ್ಮ ಅಣ್ಣ ಸಿಟ್ಟಿಲೆ ಮಾತಾಡಿ ಹೋದ ಅಂತ ನಿನಗೆ ದುಃಖ ಅನಿಸ್ಬೋದು. ಆದ್ರೆ ಊರನ ಮಂದಿ ಯಾರು ಏನೇನು ಮಾತಾಡ್ಯಾರಂತ ನಿಮ್ಮ ಅಣ್ಣಗೆ ಗೊತ್ತು, ನನಗೆ ಗೊತ್ತು. ಹಿಂಗ್ಯಾಕೆ ಬಗಲ್ದ ನಿಂತಿ? ಏನಾರ ಆತ? ಯಾರ ಸಲುವಾಗಿ ಇಲ್ಲಿ ಕುಂತೀರಿ? ಒಳಗೆ ಬರಕ್ಕೆ ಬರುದಿಲ್ಲ? ನಾ ಯಾರ ಸಲುವಾಗಿ ಕುಂದ್ರಲಿ? ನೆಮ್ಮದಿಯಿಂದ ಕುಂದ್ರಾಕು ಬಿಡೋದಿಲ್ಲಲ್ಲ. ಅದ ಒಳಗೆ ಕುಂಡ್ರಿ ಬರ್ರಿ, ಹೊರಗೆ ಯಾಕೆ ಕೂಡುದು? ನೀವು ಹೊರಗೆ ಕೂತ್ರ ನಾ ಏನು ತಿಳ್ಕೊಳಕಿಲ್ಲ? ಯಾವಾಗಲೂ ನನ್ನ ಬಗ್ಗೆ ಕೆಟ್ಟದ ತಿಳ್ಕೊಂಡು ನೀ ಯಾವಾಗ ಚಲೋ ತಿಳ್ಕೊಂಡು ಬರ್ತೀನಿ ರೀ ಒಳಗೆ. ಅದನ್ನ ಚಂದಾಗಿ ಹೇಳ್ರಿ, ಅದಕ್ಕೆ ಯಾಕೆ ಕಟ್ ಸಿಟ್ಟಿಗೆ ಬರಾತಿರಿ? ಸಿಟ್ಟು ಬರುವಂಗೆ ನೀ ಮಾಡಿ ಮತ್ತಟ್ಟು ಸಿಟ್ಟು ಬರ್ಸ್ಬೇಡ. ನಡೀನ ಒಳಗೆ. ಯಾರ ಮಗಿನ ಸಿಟ್ಟಂದ ನನ್ನ ಮ್ಯಾಗ ಹಾಕಕ್ಕೆ ಹೋಗ್ಬೇಡ್ರಿ ನೀವು. ಮಾತಿಗೆ ಮಾತು ಬೆಳ್ಸಕ್ಕೆ ಹೋಗ್ಬೇಡ.
ಮಾತಾಡ್ಸಕ್ ಬಂದಿಲ್ಲ, ಹೇಳೋಗಕ್ ಬಂದೀನಿ. ಏನು ಹೇಳೋಗಾಕ್ ಬಂದ್ಯಾ? ನಿನ್ ಜೀವನಕ್ಕೆ ನಾ ಯಾಕೆ ಅಡ್ಡಾಗಕ್ಕೆ ಹೋಗ್ಲಿ? ಮನ್ಯಾಗನು ಭಾಳ ಒತ್ತಾಯ ಮಾಡಾಕತ್ತಾರ ಮದುವೆ ಮಾಡ್ಕೊ ಅಂತ ಹೇಳಿ. ನಿನಗೂ ಭಾಳ ಒಜ್ಜಾಗೀನಿ. ನಾ ಇನ್ನು ಹೋಗಿ ಬರ್ತೀನಿ. ನನಗೆ ನನಗೆ ವಾಜ್ ಆಗಿಲ್ಲ. ಹೆಂಗೆಲ್ಲ ಮಾತಾಡತ್ತಾರ ನೋಡಿರ. ಯಾಕೆ ಬಿಟ್ಟು ಹೋಗೋ ನಿರ್ಧಾರ ಯಾಕೆ? ಇಲ್ಲಿ ಕೂತಿದ್ದಲ್ಲ, ಎಲ್ಲಿ ಹೋದ? ಮ್ಯಾಗಿನ ಮಾತಿಗೆ ರಂಸಾಕ್ ಬರಕ್ಕೆ ಹೋಗ್ಬೇಡ ನೀನು. ನನಗೆಲ್ಲ ಗೊತ್ತೈತಿ. ತಪ್ಪಾಗ್ಯದ ಅನ್ನೋದು ಒಂದು ಬಿಟ್ಟು ಬೇರೆ ಏನೂ ಇಲ್ಲ ನನ್ನ ಕಡೆ. ಇದಕ್ಕ ಏನ್ ನನಗೆ ಒಳಗೆ ಹೋಗಿ ಅಂದಿದ್ದ? ಬಾಯಿ ಮಾಡಕ್ಕೆ ಹೋಗಬೇಡ. ಬಾಯಿ ಮಾಡ್ಲಾರ್ದ ಮತ್ತೇನ್ ಮಾಡ್ಬೇಕು? ನೀವು ಮಾಡಿದಲ್ಲ ನೋಡ್ಕೊಂಡು ಸುಮ್ಮಿರ್ಬೇಕೇನ? ಮಾತಾಡಿದ್ರೆ ಏನಾತ? ಪ್ರತಿ ಮಾತಿ ಯಾಕೆ ಸಂಶಯ ಮಾಡ್ತಿ? ಸಂಶಯ ಬರಂಗ ನೀವು ಮಾಡಾಕತ್ತೀರಿ, ನಾ ಅಲ್ಲ. ಒಂದು ಮಾತಾಡ್ಲಾರ ಒಳಗಡೆ ಈಗ. ನಾ ಯಾಕೆ ಒಳಗೆ ಹೋಗ್ಬೇಕು? ನಾ ಒಳಗೆ ಹೋದ್ರೆ ನಿಮ್ಮಿಬ್ರಿಗೆ ಮಾತಾಡಕ್ ದಾರಿ ಸಿಗ್ತೈತೆನಾ? ಸಾಕಾಗಿ ತಪ್ಪ ಆಕಿನ ಸಂಬಂಧ. ಆಕಿಗ ಯಾರು ಹೇಳೋರ್ ಕೇಳೋರ ಇಲ್ಲ. ಮಂದಿಗೆ ಹೇಳಕ್ಕ ಕೇಳಕ್ಕ ನಾವು ಯಾರವ? ನಿನ್ನ ಗಂಡ ಏನಂತಾನ? ಆಕಿ ಅಂದ್ರ ಅವ ಬೆನ್ ಹತ್ಕೊಂಡು ಹೋಗ್ಕಾನಪ್ಪ. ನಿನ್ನ ಗಂಡನ ನಿನ್ನ ಹಿಡ್ತದಾಗಿಲ್ಲ ಅಂದ್ರೆ ಇದಕ್ಕೆ ಮುಗದಾನ ಹಾಕವ್ರು ಯಾರವ? ಏನ್ ಮಾಡ್ತಿ ಬಿಡ್ತೀವೋ ಗೊತ್ತಿಲ್ಲಪ್ಪ. ಆಕಿ ಊರ್ ಬಿಟ್ಟು ಹೋಗ್ಬೇಕು, ನನ್ ಗಂಡ ನನ್ನ ಕೈಯಾಗ ನಾನು ಹಿಡಿತನಾಗಿರ್ಬೇಕು. ಎಷ್ಟು ದಿನ ಆತ ಹಿಂಗೆ ನಡೆಸಿ ಇವರು? ನಾ ಈ ಮನಿ ಬರೋಕಿತ್ತ ಮೊದ್ಲ ಅಪ್ಪ. ಅವ್ರವ್ರ ಎಲ್ಲ ಒಂದ ಅದಾರ. ಚಲೋ ಹುಡುಗ, ಬಂಗಾರದಂಥ ಗುಣದವ ಅಂತ ಮದುವೆ ಮಾಡಿಕೊಟ್ರೆ ಇಷ್ಟೆಲ್ಲ ನಡೆಸ್ಯಾನ? ಅಮ್ಮ ಚಲೋ ಅದಾನಪ್ಪ, ಆದ್ರ ಆಕಿನ ಚಂದಾಗಿ ನನ್ನ ಜೋಡಿ ಬಾಳೆ ಮಾಡಕ್ ಕೊಡಾತಿಲ್ಲ. ಹಂಗೆ ಕಾಡಕತ್ತೇಳ ಅಂದ್ರೆ ನಿನ್ನ ಗಂಡನ ಮದುವೆ ಮಾಡ್ಕೋಬೇಕಂತಾಳನ? ಅದ ಲೆಕ್ಕಕ್ಕೆ ಬಂದೈತಿ. ನೀ ಈಗ ಇವ್ರಿಬ್ಬರನ್ನು ಬೆದರ್ಸಬೇಕಪ್ಪ. ತಿಂಗಳೊಪ್ಪತ್ತು ಊರಿಗೆ ನಡೆಯವ, ನಿನ್ನ ಗಂಡ ಅವಾಗ ದಾರಿಗೆ ಬರ್ತಾನ. ನಾ ಏನಾರ ನಿನ್ ಜೋಡಿ ಊರಿಗೆ ಬನ್ನಿ ಅಂದ್ರ ಅಕ್ಕಿ ಬಂದ ಇಲ್ಲಿ ಮನ್ಯಾಗ ಕೂಡ್ತಾಳ. ಅಷ್ಟು ಮುಂದುವರ್ದಾರೇನವ ಇವರಿಬ್ರು? ನನ್ನ ಮಾತಿನ ಮ್ಯಾಗ ನಿನಗೆ ನಂಬಿಕೆ ಬರ್ಲಿಲ್ಲ ಅಂದ್ರ ಊರಾಗ ಒಂದು 4 ಮಂದಿ ಕೇಳಿ ನೋಡಪ್ಪ. ಊರಾಗ 4 ಮಂದಿಗೆ ವಿಚಾರಿಸಿದ್ನಿ ಅಂದ್ರೆ ಬಾಯಿಗೆ ಬಂದಾಗ 4 ಮಾತು ಹೇಳೋರ. ಕೇಳಿದ್ರೆ ನಿನ್ನ ಗಂಡನ್ನ ಕೇಳಬೇಕು, ಇಲ್ಲ ಹುಡುಗಿನ ಕೇಳಬೇಕು. ಆ ಹುಡುಗಿನ ಕೇಳೋದ್ ಕೇಳ್ತಿ, ಹಂಗ ಹಿಂಗ ಕೇಳಕ್ ಹೋಗ್ಬೇಡ. ಸ್ವಲ್ಪ ಹೆದರ್ಸಿ ಬೆದರ್ಸಿನ ಕೇಳು. ಮಗಳ ಬಾಳೆದಾಗ ಮಣ್ಣು ಒಗ್ಯಾಕ ಹತ್ತಾರ ಅಂದ್ರೆ ಹಳದ ಕಳ್ಳು ಸುಮ್ಮನೆ ಇರ್ತೈತೇನವ? ಹೆಂಗೆ ಕೇಳ್ಬೇಕು ಹಂಗೆ ಕೇಳ್ತೀನಿ. ಅಪ್ಪ ಅಕ್ಕಿನೊಬ್ಬಕಿನ ನೀ ಹೆಂಗಾರ ಮಾಡಿ ಇವನ್ ಬಾಳೆಯಿಂದ ದೂರ ಮಾಡ್ಬಿಡು. ಅಲ್ಲ, ಇಷ್ಟು ದಿನ ನೀ ಹೆಂಗೆ ಸುಮ್ ಕುಂತಿ? ಒಂದು ಮಾತಾರ ಹೆಂಗೈತೆ ಅಂತ ಹೇಳಕ್ ಬರೋದಿಲ್ಲ? ನಿನ್ ಮುಂದೆ ಹೇಳಾಕ ಧೈರ್ಯ ಆಗ್ಲಿಲ್ಲ, ಆದ್ರ ಅಣ್ಣನ ಮುಂದೆ ಎಲ್ಲ ಹೇಳೇನಪ್ಪ ನಾನು. ನನ್ನ ಮುಂದೆ ಯಾಕೆ ಹೆದರೋದವ? ನನ್ನ ಮುಂದೆ ಯಾಕೆ ಧೈರ್ಯ ಕಳ್ಕೊಳ್ಳೋದು? ಅಂಥ ತಪ್ಪು ನೀ ಏನು ಮಾಡಿ? ತಪ್ಪು ಮಾಡಿದ್ದು ಅವರಿಬ್ರ ಅಲ್ಲ? ಹ್ಞೂ ಅಪ್ಪ, ನೀ ಏನ್ ಮಾಡ್ತಿ ಮಾಡ, ಮುಂದೆ ನಿನಗ್ ಬಿಟ್ಕೊಟ್ಟಿದ್ದು. ಆ ಹುಡುಗಿ ಹೆಸರು ಏನಂದಿ? ರೇಖಾ ಅಪ್ಪ. ನೀ ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ನೀ ನನ್ನ ಮಗಳ ಜೀವನದಾಗ ಅಡ್ಡ ಬಂದಿ ಅಂದಿಂದ ನಾನು ನಿನಗೆ ಬುದ್ಧಿ ಹೇಳಬೇಕಾಗುತ್ತಲ್ವ? ಎಲ್ಲರೂ ಬೈದ್ ಬುದ್ಧಿ ಹೇಳೋರು ಹೆಚ್ಚಾಗ್ಯಾರ. ಯಾಕಂದ್ರೆ ನನ್ನ ತಪ್ಪು ಹಂಗೆ ಎದ್ದು ಕಾಣಕತ್ತೈತಿ. ಆ ತಪ್ಪು ತಿದ್ಕೊಳ್ಳೋದು ನಿನ್ನ ಧರ್ಮ ಅಲ್ಲೇನವ? ನಿಮ್ಮ ಮಗಳು ನೀವು ಅಷ್ಟ ನೋಡಿದ್ರಿ, ನಿಮ್ಮ ಮಗಳ ಸ್ಥಾನದಾಗ ನನ್ನ ನೋಡಿದ್ರೆ ನಿಮಗೂ ಅರ್ಥ ಆಕಿತ್ತು. ನೀನು ನಮ್ಮ ಹಳೆಯನ ಪ್ರೀತಿಸಿದೆ, ಮದುವೆ ಮಾಡ್ಕೊಂಡಿದ್ರೆ ಬೇಷ್ ಇತ್ತು. ನಾನು ನನ್ನ ಮಗಳಿಗೆ ಬೇರೆ ವರ ನೋಡಿ ಮದುವೆ ಮಾಡ್ತಿದ್ದೆ. ಆದ್ರೆ ಈಗ ಮದುವೆ ಆಗೈತಿ. ನಿಂಗೆ ಮಾಡೋದು ಯಾರಿಗೆ ಚಲೋ ಅನಿಸ್ತೈತವ? ಮನೆ ಮಂದಿ ಎಲ್ಲ ಸೇರಿ ನಂದು ಮದುವೆ ಮಾಡಾಕತ್ತಾರ. ಆದಷ್ಟು ಲಗುನ ದೂರ ಹಾಕಿ. ಅದನ್ನೇ ಯಾಕೆ ಅಷ್ಟು ಬೇಸರದಿಂದ ಹೇಳ್ತಿ? ಮದುವೆ ಮಾಡ್ಕೋ.
ಒಂದು ಜೀವನ ಅಂತ ರೂಪಿಸ್ಕೋ, ಎಲ್ಲ ಚಲೋನ ಆಕೈತಿ. ಸಾವಿರಾರು ಕನಸು ಕಂಡೆ ನನಗೆ ಆ ಕನಸೆಲ್ಲ ಕಳ್ಳಾದಾಗ ಏನು ಜೀವನ ರೂಪಿಸ್ಕೋಬೇಕ್ರಿ ನಾನು? ಯಾಕೆ ಆ ದೇವರು ನಿನಗೆ ವಿದ್ಯಾಬುದ್ಧಿ ಕೊಟ್ಟಾನ, ಚಲೋದೊಂದು ನೌಕರಿನೂ ಕೊಟ್ಟಾನ. ಆದದ್ದೆಲ್ಲ ಮರೆತು ಚಂದನ ಬಾಳೆ ಮಾಡಕ್ಕೆ ಏನಾಗಿತ್ತು ನಿನಗೆ? ಆ ದೇವರು ಒಂದು ಕೊಟ್ಟು ಒಂದು ಕಸ್ಕೊಳಕತ್ತಾನ. ನನ್ನ ಮನಸ್ಸಿನ ನೋವು ನಿಮ್ಗೇನು ಗೊತ್ತಾಗ್ಬೇಕ್ರಿ? ನಿನ್ನ ನೋವು ನೀ ಹೇಳ್ಕೊತ ನನ್ನ ಮಗಳ ಜೀವನಕ್ಕೆ ಧಕ್ಕೆ ತರಬೇಡವ. ನಾನು ಮರೆಯೋ ಪ್ರಯತ್ನಾಗ ಅದೀನಿ, ಆದ್ರೆ ನಿಮ್ಮ ಮಗಳಿಗೆ ಹೇಳಿ ಸ್ವಲ್ಪ ಮನಸ್ಸಿಗೆ ಹತ್ತೋ ಮಾತಾಡಬೇಡ ಅಂತೀವಿ. ಯಾಕೋ ನಿನ್ನ ಹೆಂಡತಿ ನಿನ್ನ ಮೇಲೆ ಜೀವ ಅದಾಳ, ಆಕಿಗೆ ಕಣ್ಣೀರು ಹಾಕ್ಸಾಕತ್ತಿ? ಆಕಿ ಮಾತಾಡೋ ಮಾತು ಹೆಂಗಿರ್ತಾವ ಕೇಳಿ ಏನವ? ನೀನು ಕೇಳ್ತಿ? ನೀ ಅಲ್ಲಿರವ ಸುಮ್ಮನೆ ಸಿಟ್ಟು ತರಿಸ್ತಾಳೆ. ಮತ್ತು ಸಿಟ್ಟು ಬಂದ್ರೆ ಯಾವ ಮನುಷ್ಯ ಸುಮ್ಮನಿರ್ತಾನ? ನಿಂದೇನಾರ ತಪ್ಪಿತ್ತಂದಲ್ಲೇ ಮಾತಾಡಿರ್ಬೇಕಲ್ಲ, ಸುಮ್ಮನೆ ಯಾಕೆ ಮಾತಾಡ್ತಾಳ? ಸಣ್ಣ ವಯಸ್ಸಿನಾಗ ಏನರ ತಪ್ಪಾಗಿರ್ತಾವ. ಆ ತಪ್ಪು ಈಗ ಯಾಕೆ ನೆನೆಸೋದು? ಅದು ನೆನೆಸಿ ಯಾಕೆ ಜಗಳ ತೆಗಿದೆ? ಸಣ್ಣ ವಯಸ್ಸಿನಾಗ ಮಾಡಿದ ತಪ್ಪು ಆವಾಗ ಮರತರ ಚಲೋ ಇತ್ತು. ಮುಂದೆ ಹಂಗೆ ವರ್ಷಿದ್ರೆ ನಿನ್ನ ಹೆಂಡತಿ ಅದಾಳ, ಆಕಿ ಕೇಳೋದ್ರಾಗ ಏನು ತಪ್ಪೈತಿ? ಮುಂದೇನು ವರ್ಷಿಲ್ ಮಾವ, ಮರೆಯೋ ಪ್ರಯತ್ನನ ಮಾಡಾಕತ್ತದ. ಆ ಹುಡುಗಿ ಜೀವನಕ್ಕೆ ಒಂದು ಅರ್ಥ ಸಿಗಬೇಕಲ್ಲ. ಅಲ್ತಾಗ ಮಾತಾಡ್ಕೊತಿದ್ರೆ ಏನು ತಪ್ಪಾಗ್ತದ? ಆ ಮಾತು 108 ಮಂದಿಗೆ ಯಾಕೆ ಹೋಲಿಸ್ತೀರಿ? ಹೊರಗೆ ಅಡ್ಡಾಡಿ ಬರವನಿ 4 ಗಾಡಿ ಮಧ್ಯೆ ಇರೋಕ್ಕೆ ನನ್ನ ಮಗಳು ಚಿಂತೆ ಇರೋದಿಲ್ಲನ? ದಿನಕ್ಕೊಂಥರ ಚಿಂತೆ ಮಾಡಿ ದಿನಕ್ಕೊಂಥರ ಸಂಶಯ ಮಾಡಕತ್ರ ಯಾವ ಮನುಷ್ಯ ಅನ್ಸತ್ತನ್ ಮಾವ? ಅನ್ನುವಾಗ ನೀ ಮಾಡಬೇಡ, ನೀ ಮಾಡಕತ್ತಿ ಆಕೆ ಅನ್ನಕತ್ತೆ. ಮಾವ ಇದ್ದಿದ್ದು ಹೇಳ್ಬೇಕಂದ್ರೆ ಆ ಹುಡುಗಿ ನಾನು ಭಾಳ ಹಚ್ಚಿಬಿಡ. ಹೆಂಗಾರ ಮಾಡಿ ದೂರ ಮಾಡಾಕತ್ತೀನಿ. ದೂರ ಮಾಡಕ್ಕೆ ಒಂದೇ ದಾರಿ ಇದ್ದಿದ್ದ, ಆಕೆ ಎಲ್ಲಾರ ಮದುವೆ ಮಾಡ್ಕೊಡ್ಬೇಕು. ಹಂಗೆ ಹಿಂಗೆ ಮಾಡಿ ಮದುವೆಗೆ ಹೋಗಿಸಿ ಈ ಟೈಮ್ದಾಗ ಮನೆ ಮಂದೆಲ್ಲ ಮುಳ್ಳಕ್ಕೆ ಕಾಡಬೇಡ್ರಿ, ನಿಮ್ಮ ಕೈ ಮುಗಿತೀನಿ. ದೂರ ಮಾಡ್ತೀನಂತ ನಂಬಿಸಿ ಮತ್ತಷ್ಟು ಹತ್ರ ಆದ್ರೆ ನನ್ನ ಮಗಳ ಜೀವನಕ್ಕೆ ಆಧಾರ ಯಾರಪ್ಪ? ತಾಳಿ ಕಟ್ಟಿನಿ ಅಂದ್ರೆ ಆಕಿನ ಜೊತೆ ಬಾಳೆ ಮಾಡಾಕತ್ತೀನಿ ಅಂದ್ರೆ ನಾನಾ ಆಧಾರಲ್ಲ ಮಾವ. ನನ್ನ ಬಿಟ್ಟು ಮತ್ಯಾರ? ಇಷ್ಟು ತಿಳ್ಕೊಂಡಿದ್ದೆ ಅಂದ್ರೆ ಆಕೆನ ಹೆಂಗೆ ದೂರ ಮಾಡ್ತೀವೋ ಮಾಡು, ಇಕ್ಕಿ ಕೂಡ ಹೆಂಗೆ ಬಾಳೆ ಮಾಡ್ತೀವೋ ಮಾಡು. ಸಣ್ಣ ಸಣ್ಣ ವಿಷಯನ ತವ್ರ ಮನೆ ತಕ ಮುಟ್ಸ್ಯಾಳಂದ್ರೆ ಮುಂದುವರ್ಸೋದು ಬ್ಯಾಡಿನ. ಆಕಿ ಎಂದಾರ ಮದ್ವಿ ಮಾಡ್ಕೊಳಲಕ್ಕ ನೀವು ಆಕಿನ ಬಿಡ್ತಿರೋ ಏನ್ ನಾನ ನನ್ನ ತವ್ರ ಮನಿಗೆ ಹೋಗ್ಲೋ? ನಡೆದಿದ್ದೆಲ್ಲ ನಿಮ್ಮ ಅಪ್ಪನ ಮುಂದೆ ಹೇಳಿ ನನ್ನ ಮರ್ಯಾದೆ ಏನು ಉಳಿಸಿ? ನೀ ಇಲ್ಲಿದ್ರು ಅಷ್ಟ, ಅಲ್ಲಿ ಹೋದ್ರು ಅಷ್ಟ. ಕೈಯಾಗ ಕಡ್ಡಿ ಕೊಟ್ಟು ಹೇಳಿ ನನಗೆ ಮದುವೆ ಆಗ್ಯಾಕದಾಳ, ಮದುವೆ ಆಗಿ ಹೋಗ್ತಾಳ ಅಂತೇಳಿ. ಹೇಳುದನ್ನ ಹೇಳಿರಿ, ಆದ್ರ ನೀವ್ ಹೆಂಗ್ ನಡ್ಕೊಳತ್ತೀರಿ? ಆಕಿನ ಸಮಾಧಾನ ಮಾಡೋಗೋಸ್ಕರ ಆಕಿನ ಜೊತೆ ಮಾತಾಡೀನಿ. ಇನ್ನೂ ಸಲಿಗೆಲೇ ಅದೀನಿ. ಯಾಕದೀನಿ? ಸಮಾಧಾನ ಮಾಡಾಕ, ಆಕಿನ ಜೀವನಕ್ಕೆ ಒಂದು ಧೈರ್ಯ ತುಂಬಾಕ. ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ ನನಗೆ. ಆಕಿಗೆ ನೀವ್ ಯಾರ ಧೈರ್ಯ ತುಂಬಾಕ? ಮದುವೆ ಆಗ 1 ತಿಂಗಳಿಗ ನಿಮ್ಮನ್ನ ಮರ್ತ್ ಹೋಗ್ಕಾಳ ಆಕಿ. ಮರ್ತಷ್ಟ ಚಲೋ ಅಲ್ಲ? ಆಕಿ ಮರ್ತಷ್ಟ ನಿನಗೆ ಹಾಲು ಕುಡ್ದಟ್ಟು ಖುಷಿ ಆಕೈತಿ, ಹೌದಲ್ಲ? ನನ್ನ ಗಂಡ ನನ್ನ ಕೈಯಾಗಿಲ್ಲ ಅಂದ್ರ ಆಕಿ ನಿಮಗ ಮರ್ತಟ್ಟ ನನಗೆ ಖುಷಿ ಅಲ್ಲ? ಯಾವ ಹೊತ್ನ್ಯಾಗ ಖುಷಿ ಇತ್ತು, ಯಾವ ಹೊತ್ನ್ಯಾಗ ಕಣ್ಣೀರು ಹಾಕ್ತೀವೋ ಒಂದು ನಂಗೆ ತಿಳಿವಲ್ದ. ನೀ ಕಣ್ಣೀರು ಹಾಕದಂಗ ಆಕಿನೂ ಕಣ್ಣೀರು ಹಾಕ್ತಾಳ, ನನಗೆ ಕಳ್ಕೊಂಡಾಳ. ಆದ್ರೆ ನೀನು ನನ್ನ ಜ್ಯೋತಿನ ಅದೇ. ಕಣ್ಣೀರು ಹಾಕೋದು ಅದಕ್ಕೆ ಆಕಿನ ಜೊತೆ ಮಾತಾಡ್ತೀನಂತಲ್ಲ, ಮಾತಾಡಿನಿ. ಎಲ್ಲರ ನೀನು ಬಿಟ್ಟು ಹೋಗಿನಿ? ನಾ ಹೇಳುದ್ ಕೇಳುದ್ ಮಾಡ್ಲಿಲ್ಲ ಅಂದ್ರ ನೀವು ನನಗ ಬಿಟ್ಟ ಹೋಗ್ತೀರಿ. ಆಕಿನ ಪ್ರೀತಿ ಮಾಡಿ ಜೋಡಿ ಹೋಗಿನಂತೇಳಿ ನಿನ್ನ ಕಣ್ಣಿನ ಕೆಟ್ಟವು ಕಾಣಕತ್ತೀನಿ. ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿನ್ಯಾ, ಕನಸು ಮನಸ್ಸಾಗೋ ನೀನು ಬಿಟ್ಟು ಹೋಗೋದಿಲ್ಲ. ನಿನ್ನ ತಲೆಯಾಗಿದ್ದ ಸಂಶಯ ತೆಗೆದು ಹಾಕಿಬಿಡ. ನನ್ನ ತಲೆಗಿಂದ ಈ ಸಂಶಯ ಹೋಗ್ಬೇಕಂದ್ರ ಆಕಿ ಊರ್ ಬಿಟ್ಟ ಮತ್ತೊಬ್ಬನ ಮದ್ವೆಯಾಗ ಹೋಗ್ಬೇಕ. ಹೋಗ್ತಾಳ ನಮ್ಮ ಕೈಯಾರ ನಾವು ಅಕ್ಕಿ ಕಾಳು ಹೋಗೋದು. ಆಕಿನ ಮತ್ತೊಂದು ಮನೆಗೆ ಮತ್ತೊಬ್ಬನ ಜೋಡಿ ಕಳಿಸ್ಕೊಂಡು ಆಕಿ ಮದ್ವೆಯಾಗ ಹೋಗುತ್ತಾನ ನನ್ನ ಕಣ್ಣಿಗೆ ಕಣ್ಣ ಹತ್ತೋದಿಲ್ಲ. ತಾಳಿ ಕಟ್ಟಿ ಬಾಳೆ ಮಾಡ್ಬೇಕನ್ನಕ್ಕಿನ ಮತ್ತೊಬ್ಬನ ಜೋಡಿ ಮತ್ತೊಂದು ಮನೆಗೆ ಮದುವೆ ಮಾಡಿಕೊಡಬೇಕಲ್ಲ. ಈಕಿ ಖುಷಿಯಿಂದ ಇರಬೇಕಂದ್ರ ಮಾಡಿಕೊಡಬೇಕ. ನನಗೆ ಗೊತ್ತೈತೆ ಆಕಿ ನಿನಗೆ ಮರೆಯೋದಿಲ್ಲತ್ತ, ಆದ್ರ ನಾ ಮರೆಸೇ ಮರೆಸ್ತೀನಿ.
ಒಂದೇನು ಮಾತಾಡ್ಲಾರ್ದ ತಪ್ಪಿದ್ದಲ್ಲೇನ ಸುಮ್ಮನೆ ನಿಂತಿರ್ಬೇಕಲ್ಲ. ತಪ್ಪು ಮಾಡ್ಯಾಳವ. ಯಾವಾಗ ಮಾಡ್ಯಾಳ? ನಿನ್ನ ಗಂಡನ ಮದುವೆ ಆಗೋಕ್ಕಿಂತ ಮೊದಲ ತಪ್ಪು ಮಾಡ್ಯಾಳ. ತಪ್ಪು ಮಾಡ್ಯಾಳ ಅಂತ ಗೊತ್ತಿದ್ರು ಬಿಟ್ಬಿಡ್ಬೇಕಲ್ಲ, ಈಗ ಯಾಕೆ ಮಾತಾಡೋದು? ನೋಡವಾ, ತಿಳಿಸಿ ಹೇಳಿನಿ, ತಿಳ್ಕೊಂಡಿದ್ದಿ, ನನ್ನ ಮುಂದೆ ಹ್ಞೂ ಅಂದಿದ್ದಿ. ಆದ್ರೆ ಅಕ್ಕಿಗೂ ಅಷ್ಟು ಧೈರ್ಯ ಬರುವಂಗ ಅಕ್ಕಿ ಮುಂದೆ ಹೇಳ್ಬಿಡವ. ಎಷ್ಟು ಸಲ ಹೇಳ್ಬೇಕು ಹೇಳ್ರಿ? ನೀ ಹೇಳ್ದಂಗ ಒಂದ್ ದಿವ್ಸನೇ ನಡ್ಕೊಂಡ್ಯಾ? ಮತ್ತೆ ಏನು ಮಾಡ್ಯಾಳ? ನನ್ ಮುಂದ ಮರಿತೀನಿ ಅನ್ನೋದು ಅದ ನನ್ನ ಹಿಂದೆ ಕದ್ದು ಮುಚ್ಚಿಲೆ ಮಾತಾಡೋದು. ಹಂಗ್ ಮಾಡ್ಯಾಳ ಇಲ್ಲಿ ಕೇಳಪ್ಪ ಆಕಿಗ. ನೋಡವ, ಒಂದ ಕೈಲಿ ಬಡದ್ರ ಚಪ್ಪಾಳೆ ಆಗೋದಿಲ್ಲ. ಈಕಿನೂ ಮನಸ್ಸು ತಡಿಲಾರ್ದ ಭೇಟಿಯಾಗ್ಯಾಳ, ನಿನ್ನ ಗಂಡನೂ ಮನಸ್ಸು ತಡಿಲಾರ್ದ ಭೇಟಿಯಾಗ್ಯಾನ. ಬರ್ಬರ್ತ ಬದಲಾಗ್ತಾರ ತಗೊಳವ. ಅಪ್ಪ, ಇವತ್ತಾಕಿ ನಿನ್ ಮುಂದೆ ಮಾತು ಕೊಡ್ಬೇಕು. ಬಿಟ್ರಾಕಿ ಇವತ್ತ ಬಿಡ್ಬೇಕು ನನ್ನ ಗಂಡಗ. ಇಲ್ಲಾಂದ್ರ ನಾನು ನಿನ್ ಜೋಡಿ ತವ್ರ ಮನೆಗೆ ಬಂದ್ಬಿಡ್ತೇನೆ. ನನ್ನ ಮಗಳು ಬಾಳೆ ಹಾಳು ಮಾಡಬೇಕು ಅಂತ ನಿನ್ನ ತಲೆಗಿದ್ರ ಹಾಳು ಮಾಡವ. ಇನ್ನು ಅವರಿಬ್ಬರನ್ನು ಕೂಡಿಸ್ಬೇಕಾ ಅಂತ ನಿನ್ನ ತಲೆಗೆ ಏನ್ರ ಇದ್ರ ಕೂಡಿಸು. ಅದೇನು ಮಾಡ್ತಿ ನೀನ ವಿಚಾರ ಮಾಡಿಬಿಡವ. ನನ್ನ ಮಂದಿಗೆ ಇಷ್ಟು ಕೆಟ್ಟ ಮಾಡ್ತಿ ಅಂತೇಳಿ ನಾ ಅಂದ್ಕೊಂಡಿರ್ಲಿಲ್ಲ. ದೂರ ಹೋಗ್ತೀನಿ, ಭಾಳ ದೂರ ಹೋಗ್ತೀನಿ. ನಾನು ನೀ ದೂರ ಹೋಗ್ಲೇತ ಕಾಯಕತ್ತೀನಿ. ನೀ ಆದಷ್ಟು ಜಲ್ದಿ ದೂರ ಆಗ್ಲೇತಂದ ದೇವ್ರಿಗೆ ಹರಕಿ ಕಟ್ತೀನಿ ನಾನು. ಅರಿಕಿ ಕಟ್ಟಿ ನನ್ನ ಮೇಲೆ ಅರಿಸ್ಲಿ ಹೊರಿಸಿ ನನ್ನ ಕೆಟ್ಟ ಮಾಡಕ್ಕೆ ಹೋಗ್ಬೇಡ. ಊರಾಗ ನಿನ್ ಹೆಸರು ಏನ್ ಉಳ್ದೈತಿ? ಎಲ್ಲ ಹಾಳಾಗೈತಿ. ನಿನ್ ಜೋಡಿ ಸೇರಿ ನನ್ನ ಗಂಡನ ಹೆಸರು ಹಾಳಾಗತೈತಿ. ಅವನ ಹೆಸರು ಎಂದೂ ಹಾಳು ಮಾಡಕ್ಕೆ ಬಿಟ್ಟಿಲ್ಲ ನಾನು. ಅವನು ಯಾವಾಗಿದ್ರು ಚಂದ ಇರ್ಲಿ ಅಂತೇಳಿ ಬಯಸ್ತೇಕಿ ನಾನು. ಅವ್ನ್ ಹೇಂತ್ಯತ ನಾ ಅದೀನಿ. ಅವನ್ ಜೋಡಿ ಚಂದಾಗ ಬಾಳೆ ಮಾಡಾಕ ಬಿಟ್ಬಿಡು. ಚಂದಿರಿ. ನಾವು ಗಂಡ ಹಿಂತಿ ಚಂದ ಇರ್ಬೇಕಂದ್ರ ಮೊದಲ ನಮ್ಮ ಪಾಲಿನ ಪೀಡ ನೀ ದೂರ ಆಗ್ಬೇಕ. ಊರ್ ಮಂದಿ ಎಲ್ಲ ಬಾಯಿ ಬಂದಂಗ ಮಾತಾಡಕತ್ತಾರ. ನಿನ್ ಜೀವನ ನೀ ನೋಡ್ಕೊ, ನನ್ ಜೀವನ ನಾ ನೋಡ್ಕೊಂತೀನಿ. ಜೀವನ ನೋಡ್ಕೊಳ್ಳೋದಂದ್ರೆ ಮತ್ತೊಂದು ಮದುವೆ ಆಗ್ತಿ. ಮತ್ತೊಂದು ಮದುವೆ ಆದರೂ ನೀ ನನ್ನ ಹೆಸ್ರ ಮ್ಯಾಗ ಕಣ್ಣೀರು ಹಾಕ್ಬಾರ್ದು ನೋಡ. ಕಣ್ಣೀರ್ ಹಾಕಬೇಕಲ್ಲ. ಕಣ್ಣೀರ್ ಹಾಕೋ ಪರಿಸ್ಥಿತಿ ತಂದಿಟ್ಟಿ ಆಗಳಕ್ಕೆ. ಯಾವ ಪರಿಸ್ಥಿತಿಗೂ ನಾನು ತಂದು ನಿಲ್ಸಿಲ್ಲ. ತಂದು ನಿಲ್ಸಕ್ಕೆ ನಾನು ಹೆಂಡ್ತಿ ಹೆಂಗೆ ಮಾತಾಡ್ತಾಳೆ ನೋಡಿ. ಇಲ್ಲ, ನಿನಗಾರ ಯಾಕೆ ಅನಿಸ್ಕೊಡ್ಲಿ, ನಾರು ಯಾಕೆ ಅನಿಸ್ಕೊಳ್ಳಿ? ನನ್ನ ಪ್ರೀತಿಯಾಗ ಇಷ್ಟು ಮರಗಾಕತಿ. ಮದುವೆ ಆಗಿ ಮತ್ತೊಂದು ಮನೆಗೆ ಹೋದ್ಮ್ಯಾಗ ನನ್ನ ಹೆಸರು ಮ್ಯಾಗ ಕೂತಿ ಅಂದ್ರೆ ಕೊಟ್ಟ ಮನೆಗೂ ಕೆಟ್ಟ ಹೆಸರ, ತವ್ರ ಮನೆಗೂ ಕೆಟ್ಟ ಹೆಸರ. ಈ ಕಡೆ ನನ್ನೂ ಕೊಡೋಕ್ಕಾಗೋದಿಲ್ಲ, ಆ ಕಡೆ ಅವನೂ ಕೊಡೋಕ್ಕಾಗೋದಿಲ್ಲ. ವಿಚಾರ ಮಾಡಿ ನಿನ್ನ ಕೊಳ್ಳಿಗೆ ತಾಳಿ ಕಟ್ಸುವ. ಮದುವೆ ಅಂದ್ರೆ ಹುಡುಗಾಟ ಅಲ್ಲ. ನನ್ನ ಜೀವನನ ಹುಡುಗಾಟ ಆಗೈತಿ. ಹುಡುಗಾಟದ ಜೊತೆಗೆ ನೋಡಿದವ್ರು ನಗುವಂಗಾಗೈತಿ. ನಿನ್ನ ಜೀವನಕ್ಕೆ ಒಂದು ಅರ್ಥ ಬರ್ಬೇಕು. 4 ಮಂದಿಯಾಗ ನೀ ಚಂದ ಇರ್ಬೇಕ. ಹೆಂಗಿರ್ತೇನೋ ನನಗೆ ನಿನ್ನ ಮ್ಯಾಲ ನಂಬಿಕೆನ ಬರವಲ್ದು. ನಿನ್ ಜೀವನ ಚಂದ ಇರುತ್ತಂತಂದ್ರ ನನ್ನ ಜೀವನ ಹೆಂಗ್ಯಾಕಿರೋದಕ್ಕ? ನಿನ್ನ ಕಣ್ಣೀರ ಕೈ ತುಳ್ಯಾಕ ಹಚ್ಚಿ ನಾ ಚಂದಿರ್ಲ್ಯಾ? ನಾ ಚಂದಿದ್ದು ನೀ ಕಣ್ಣೀರ ಕೈ ತುಳಿದ್ ನೋಡ್ಲ್ಯಾ? ಬ್ಯಾಡ, ನೀ ಚಂದ ಇರ್ತೀನಿ ಅಂತ ನನಗೆ ಮಾತು ಕೊಡು. ಅವಾಗ ನಾ ಮುಂದೆ ನಿರ್ಧಾರ ಮಾಡ್ತೀನಿ. ನಾ ಬೇರೆ ಮದುವೆ ಮಾಡ್ಕೊಂಡ್ರು ನೀ ಮರೀದಿಲ್ಲಲ್ಲ? ಮರೆಯೋ ಶಕ್ತಿ ನನಗಿಲ್ಲ. ಮರಿ ಶಕ್ತಿ ಆ ದೇವ್ರು ಕೊಡೋದಿಲ್ಲ. ಯಾಕಂದ್ರ ನಿನ್ನ ಅಷ್ಟು ಇಷ್ಟ ಪ್ರೀತಿ ಮಾಡಿಲ್ಲ. ನಿನ್ನ ಹೆಂಗೆ ಪ್ರೀತಿ ಮಾಡಿ ಅಂತ ಊರವ್ರಿಗೆ ಗೊತ್ತ, ನನಗೆ ಗೊತ್ತ, ನಿನಗೆ ಗೊತ್ತ. ನನ್ನ ಹೆಂಡತಿ ಗೊತ್ತಾಗ್ಲಿಲ್ಲ. ಒಂದು ಮಾತು ಹೇಳ್ತೀನಿ ರೇಖಾ, ನಿನ್ನ ನೌಕರಿ ನೋಡಿ ನಾ ಪ್ರೀತಿ ಮಾಡ್ದವಲ್ಲ, ನಿನ್ನ ರೊಕ್ಕ ರೂಪಾಯಿ ನೋಡಿ ನಾ ಪ್ರೀತಿ ಮಾಡ್ದವಲ್ಲ. ನಿನ್ನ ನೌಕರಿ ಆಗೋಕ್ಕಿಂತ ಮೊದಲ ನಾನು ನಿನ್ನ ಪ್ರೀತಿ ಹುಟ್ಟಿದ್ದ. ಆ ಪ್ರೀತಿ ನಿನ್ನ ನೌಕರಿ ಆದ್ಮ್ಯಾಗ ಸತ್ತು ಹೋಯ್ತು. ಕೂಡಬೇಕು, ಚಂದ ಇರಬೇಕು ಅಂತ ಸಾಕಷ್ಟು ಕನಸು ಕಂಡವ್ರು ನಾವು. ಆ ಕನಸಿಗೆ ಕೊಳ್ಳಿ ಇಟ್ಟಂಗಾತ. ನಾವೊಂದು ಬಯಸಿದ್ರ ಆ ವಿಧಿ ಒಂದು ಬಯಸಿತ್ತಂತ. ಕಂಡ ಕನಸೆಲ್ಲ ನನಸಾದ್ರ ವಿಧಿಗೆ ಏನು ಕೆಲಸ ಅಂತ. ಒಂದು ಮಾತು ಹೇಳ್ತೀನಿ, ನೀ ಬೇರೆ ಮದುವೆ ಆದ್ರು ಚಂದ ನಕ್ಕೋತಿರ್ತೀಯ. ಮನಸ್ಸಿನ ಗಂಡ ನೀನ ಅಂತ ಬದುಕಾಕತ್ತೀನಿ, ಬದುಕ್ತೀನಿ. ನಿನ್ನ ಜೀವನಕ್ಕೆ ಒಂದು ಅರ್ಥ ಬರ್ಬೇಕಂದ್ರ ನೀ 4 ಮಂದಿಯಾಗ ಹೌದ ನಂಗೆ ಬದುಕಿ ತೋರ್ಸಬೇಕು. ಅವಾಗ ನಮ್ಮಿಬ್ಬರ ಪ್ರೀತಿಗೆ ಬೆಲೆ ಸಿಕ್ಕಂಗೆ ಆಕೈತಿ. ನಮ್ಮಪ್ಪ ಬಂದು ಹೇಳ್ಯಾನ, ಈಗರ ನಿನ್ ಬುದ್ಧಿ ಬದಲ್ ಮಾಡ್ಕೋತೀಯೋ ಇಲ್ಲ? ಯಾಕೆ ಇದನ್ನ ಊರ್ ತುಂಬಾ ಹೇಳ್ಕೊಂತ ಹಿಂಗ ಅಡ್ಡಾಡಕತ್ತಿ? ಊರ್ ತುಂಬಾ ನಾ ಹೇಳ್ಕೊಂತ ಅಡ್ಡಾಡತ್ತಿಲ್ಲ, ಊರ್ ತುಂಬಾ ಪ್ರಚಾರ ನೀ ಮಾಡಾಕತ್ತಿ.
ಇನ್ನೊಂದು ಥೋಡೆ ದಿನ ನಾ ಈ ಊರಾಗ ಇರೋದಿಲ್ಲ. ಹಿಂಗ್ ಹೇಳೇನ ನೌಕರಿಗೆ ಹೋಗಿ ಮತ್ 2-3 ತಿಂಗಳು ಆಗಿರಲ್ಲ, ಇಲ್ಲ ಊರಾಗೆ ಇರ್ತಿ. ಯಾರೋ ಮಾಡಿದ ತಪ್ಪನ ನನ್ನ ತಲೆ ಮೇಲೆ ಹಾಕೊಂಡು ನಾ ತಿರ್ಗಾಡಕತ್ತೀನಿ. ನಾನು ಹುಚ್ಚಿನ. ನಿನ್ ಸಂಬಂಧ ಅವನ್ ಸಂಬಂಧ ನಾ ಹುಚ್ಚಾಗತ್ತೀನಿ. ಒಂದ್ ಸ್ವಲ್ಪ ತಿಳ್ಕೊಂಡ್ರೇನ? ಮದ್ವಿ ಮಾಡ್ಕೊಂಡು ಹೋದ್ರ ನಿಂದು ಅದೊಂದು ಕಿಮ್ಮತ್ ಇರ್ತೈತಿ. ಅರ್ಥ ಮಾಡ್ಕೊಂಡ ಮದ್ವಿ ಆಗು. ಮದ್ವೆ ಸುದ್ದಿ ಹೇಳಕ ನಿಮ್ಮ ಮನೆ ಬಾಗಟ್ಟಕ ನಾ ಬಂದಿದ್ದೆ. ಅದಿನಾಕ ನೀ ತಪ್ಪು ತಿಳ್ಕೊಂಡಿ? ಕದ್ದ ಮುಚ್ಚಿ ಮಾತಾಡಿದ್ರ ತಪ್ಪು ತಿಳ್ಕೊಂಗಿಲ್ಲನ? ಸಂಶಯ ಬರಂಗಿಲ್ಲ? ಇನ್ನೆಷ್ಟು ದಿನ ನೀ ಸಂಶಯ ಮಾಡಿ ನಮ್ಮ ಮದುವೆಗೆ ಇನ್ನೊಂದು ಮನೆಗೆ ಹೋಗುತ್ತಾನಕಲ್ಲ. ಅದ ಯಾವಾಗ ಹೋಗಾಕಿ? ಹೋಗ್ತೀನಂತ ವರ್ಷ ಆತ ಇಲ್ಲೇ ಕುಂತಿಯಲ್ಲ. ನಾ ಯಾಕೆ ನಿನ್ನ ಕಡೆ ಇಷ್ಟೆಲ್ಲ ಅನಿಸ್ಕೊಳ್ಳಿ? ಆದಷ್ಟು ಲಗನ ಹೋಗ್ತೀನಿ ತಗೋ. ನೀ ಎಂದರ ಹೋಗು, ಆದ್ರ ನನಗ ನನ್ನ ಗಂಡ ಖುಷಿಯಿಂದ ಬದುಕಾಕ್ ಬಿಟ್ಬಿಡು. ಮದ್ವಿಗಂತೂ ತಯಾರಾಗಿ ಆಗೋನ್ ಜೊತೆ ಚಂದ ಮದ್ವಿ ಆಗ. ಮದುವೆ ಏನೋ ಆಗ್ತೀನಿ, ನೀನು ನಿನ್ನ ಗಂಡ ಬಂದು ಅಕ್ಷತೆ ಕಾಳು ಹಾಕ್ತೀರಿ. ಯಾಕ ನನ್ನ ಗಂಡ ಇರ್ಲಿಕ್ಕಿಲ್ಲ ಅಂದ್ರ ನಿನ್ ಮದ್ವಿ ಆಗೋದಿಲ್ಲನ? ಏನ್ ನಿನ್ ಕಾಲ್ ಕಿತ್ತುದಿಲ್ಲ? ನನ್ನ ಆಸೆ ಐತಿ, ಅದು ಒಂದರ ಮನಸ್ಸು ಮಾಡ. ಯಾವಾಗ ಹಂಪ್ ಹರ್ಕೊಂಡು ಹೋಗ್ಯತ ಕಾಯಾಕತ್ತೀನಿ, ಅಂತದ್ರದಾಗ ನಿಂಗೆ ಬಂದು ಅಕ್ಕಿ ಕಾಳು ಒಗಿಬೇಕಾ? ಯಾಕ ಹೋಗಿದ್ದಿಲ್ಲನೇ? ಹೋಗ್ಲಿ ಬಿಡ. ನಿನ್ನ ಗಂಡನ ಜೋಡಿಯಾರ ನೀ ಚಂದ ಇರ್ತಿಲ್ಲ. ನೀ ಊರ್ ಬಿಟ್ಟು ಹೋದೆ ಅಂದ್ರ ನನ್ನ ಗಂಡ ನನಗೆ ಬಂದು ಸೇರ್ತಾನ. ನಾ ಈ ಊರು ದಾಟದ ನೀ ನೋಡಾಕತ್ತಿ, ದಾಟ್ತೀನಿ. ಆದ್ರೆ ಇನ್ನು ಯಾವತ್ತೂ ಈ ಊರಿಗೆ ನಾ ಬರಂಗಿಲ್ಲ. ಅಷ್ಟು ಮಾಡ್ಯಾರ ಪುಣ್ಯ ಕಟ್ಕೋ. ನಿನ್ನ ಗಂಡನ ಮನಿಗಾರ ಪುಣ್ಯ ತಟ್ಟಿತ್ತು. ಮನಸ್ಸಿನ ಗಂಡನ ದೂರ ಆಗತ್ತಾನ. ಇನ್ನು ಯಾವ ಗಂಡನ ತಗೊಂಡು ನಾ ಏನು ಮಾಡಲಿ? ಏನೀಕಿ ಮತ್ತೆ ಎಷ್ಟು ಹೇಳಿದ್ರು ಅದ ಮಾತಾಡ್ತಾಳಲ್ಲ. ಯಾಕಂದ ಅನ್ಸ್ಕೋತೀವ? ಬಿಟ್ಟು ಬಿಡ, ಇವತ್ತಿಗೆ ಊರ್ ಸವಾಸ ಬಿಟ್ಟು ಬಿಡ. ನಾ ಬಿಡ್ಬೋದು, ಆದ್ರ ನೆನಪುಗಳು ಕಾಡ್ದ ಸುಮ್ ಬಿಡ್ತಾವಿ. ನಾನು ನೆನಪು ಹೆಚ್ಚು, ನಿನ್ನ ಜೀವನ ಹೆಚ್ಚು. ನಿನ್ನ ಮುಂದಿನ ಜೀವನ ನೋಡ್ಕೋ. ಅವನ ಜೊತೆ ಜೀವನ ಮಾಡ್ಬೇಕಂತೇಳಿ ಕಾಣರೆ ಕನಸೆಲ್ಲ ಕಂಡೆ. ಏನಾಯ್ತ? ನೀ ಕಂಡಿದ್ದು ಹಗಲ್ಗನಸುವ? ಹ್ಞೂ, ನನಗೂ ಹಂಗ ಅನ್ಸಕತ್ತೈತಿ. ನನ್ನ ಮನ್ಸಿಗೆ ಕೆಟ್ಟಾಗೆ ನಾನು ಊರ್ ಬಿಟ್ಟ ಹೊಂತೀನಿ. ಯಾರು ನಿನ್ನ ಮುಂದೆ ಹೆಂಗ್ ಮಾತಾಡ್ಯಾರಲ್ಲ ಅವ್ರು ಮಾರಿ ಕೆಳಗಾಗಬೇಕಂದ್ರ ನೀ ಅವ್ರ ಮುಂದೆ ಬದುಕಿ ತೋರ್ಸಬೇಕು. ಮನಸ್ಸಿಲ್ಲಾರ ಗಂಡನ ಮದುವೆ ಮಾಡ್ಕೊಂಡು ಏನಂತ ಬದುಕ್ಬೇಕ? ಮನಸ್ಸು ಇಟ್ಕೊಂಡು ಅವನು ಮದುವೆ ಮಾಡ್ಕೋಬೇಕಂತ ಇಷ್ಟೆಲ್ಲ ಕಷ್ಟಪಟ್ಟು ಅವ ಸಿಕ್ಕೇನೇನು? ಮನಸ್ಸಿನ ಬೆನ್ನ ಹತ್ತಿ ನೀ ಒಟ್ಟ ಬದುಕಬೇಡ, ನಿಂದ ನೀ ತಿಳಿದು ಬದುಕ. ಮನಸ್ಸಿನ ದುಃಖ ಎಲ್ಲ ನುಂಗಿ ಹಂಗೋ ಹಿಂಗೋ ಬ್ಯಾರೆದವನು ಮದುವೆ ಆಗಿ ಬ್ಯಾರೆ ಊರಿಗೆ ಹೊಂಟಾಳ. ಆಕಿ ಯಾಕೆ ನೀ ಅನ್ನೋದು ಆಡ್ದು ಮಾಡ್ತೀಯ? ಅಂಥದ್ದು ನಿನ್ಗೆ ಏನಾರ ಮಾಡ್ಯಾಳ? ಹೊಕ್ಕಿನ ನಾತಾಳ. ಯಾವಾಗ ಹೊಕ್ಕಾಳ? ಕಂಡ್ಕೊಂಡವ್ರೆಲ್ಲ ನನಗ ಅನ್ನಾಕತ್ತಾರ. ಆಕಿಗೆ ಬೆನ್ನ ಹತ್ತಿ ಕರಿ ಕಟ್ಟಿ ನೀ ಕಾಡಾಕತಿ. ಮಂದಿ ಮುಂದೆ ನಿನ್ನ ಮರ್ಯಾದೆ ನೀನು ತಕೊಳಕತಿ. ಈ ಊರು ಹೆಣ್ಮಗಳ ಇಂದಲ್ ನಾಳೆ ಹೋಗ್ಯಾಳ. ನೀ ಯಾಕೆ ಆಕಿನ ಬಳ್ಳಿ ಹಿಡಿದು ಮುಗಿಸೋದು? ಅಕ್ಕಿ ನನ್ನ ಗಂಡನ ವಿಷಯಕ್ಕೆ ಬಂದ್ರೆ ಮಾಡೋದೆಲ್ಲ ನೋಡಿ ಸುಮ್ಮಿರ್ಲೇನಾ? ನಾ ಏನಾಕಿ ಮಾತಿಗೆ ಮಳ್ಳಾಗಿ ನಿನ್ನ ಬಿಟ್ಟು ಆಕಿಂದ ಬೆನ್ನತ್ತಿ ಹೋಗಿನೇನ? ಏನಾಕಿನ ಕೊಳ್ಳಿ ತಾಳಿ ಕಟ್ಟಿನೇನ? ಏನೂ ಇಲ್ಲ. ಹುಟ್ಸ್ಕೊಂಡು ಮಾತಾಡೋದು ಕಮ್ಮಿ ಮಾಡ, ತಿಳ್ಕೊ ಸ್ವಲ್ಪ. ಅದಿಟ್ಟು ಮಾಡ್ಬೇಕತ್ ಮಾಡಿದ್ರೇನ? ನನ್ನೊಬ್ಬಕಿನ ಕಟ್ಕೊಂಡಿದ್ರಿ, ಆಕಿನೊಬ್ಬಕಿನ ಕಟ್ಕೋಬೇಕತ್ ಮಾಡ್ರೇನ? ನಿನ್ನ ಹಣಿಬಾರ್ದಾಗ ನನ್ನ ಹಣಿಬಾರ್ದಾಗ ಬಾಸಿಂಗ್ ಬಲ ನಮ್ಮಿಬ್ಬರದು ಕೂಡಿ ಬಂದಿತ್ತು, ಮದುವೆ ಆದೀವಿ. ಆಕಿನ ಹಣಿಬಾರ್ದಾಗ ಯಾರ್ದು ಕೂಡಿ ಬಂದಿರ್ತಲ್ಲ ಅವ್ರ ಮದುವೆ ಆಗ್ತಾಳೆ. ಪ್ರೀತಿ ಮಾಡಿ ತಪ್ಪಿಗೆ ಪೊಲೀಸ್ ಮಾತಾಡಬೇಡ, ಅಂಗೀಷು ಮಾತಾಡಬೇಡ. ನಾ ಆಕಿನ ಸಬ್ ಕೂಡ ಅನ್ಬಾರ್ದಂದ್ರ ನೀವು ಆಕಿ ಮದುವೆಯಾಗಿ ಹೋಗುತ್ತಾನ ಆಕಿನ ಕಣ್ಣಿಗ ಬೀಳ್ಬಾರ್ದು. ಆಕಿನ ಕಣ್ಣಿಗೆ ಏನಾರ ಬಿದ್ದಂದ್ರೆ ಕಣ್ಣೀರು ಹಾಕಿ ಅಳತ್ತಾಳ. ಆ ಪಾಪ ನಾ ಯಾಕೆ ಕಟ್ಕೊಳ್ಳೆ? ನೀ ಅಂದಂಗೆ ಆಕಿ ಕಣ್ಣಿಗೆ ಬೀಳೋದಿಲ್ಲ. ಆದ್ರೆ ನೀ ಆಕಿಗೆ ಏನೋ ಬೇಡ. ಹೋಗಕ್ಕಿನ ಹಂಪ್ ಹರ್ಕೊಂಡು ಹೋದ್ರ ನಾ ಯಾಕೆ ಮಾತಾಡ್ಲಿ? ಕಳ್ಸಾಕ್ ನಿತ್ತಿ, ಆಕಿನ ಅಳಸಾಕು ನಿತ್ತಿ. ಅದು ಯಾವ ಸುಖ ಕಾಂತಿ ಕಾನ್. ಆಕೆ ಕಣ್ಣೀರು ಹಾಕಿ ಹೋಗ್ಲಿ,
ಮತ್ತೊಬ್ಬನ ಮದುವೆ ಆಗಲಿ. ಆಕೆ ಹೋದ ಮ್ಯಾಗ್ರ ನೀ ಹೆಂಗಿರ್ತಿ ಅನ್ನೋದು ನೋಡ್ತೀನಿ. ಅಕ್ಕಿನ ವಿಚಾರ ನಿಮ್ಮ ತಲೆಗಿನ ತೆಗದ್ರಂದ್ರ ನಾನು ನಿಮ್ಮ ಜೋಡಿ ಚಲೋನ ಇರ್ತೀನಿ. ಹಾಂ, ಚಲೋನ ಇರ್ತಿ. ಯಾಕಂದ್ರೆ ಸಂಶಯ ಅನ್ನೋ ಬಿರುಗಾಳಿ ಊರಾಟೆ ಹೋಗಿರ್ತೈತೆ ಅಂದ ಬಳಕ ನೀ ಚಂದ ಇರ್ತಿ. ಅವಾಗ ನಾ ಚಂದ ಇರ್ಬೇಕಲ್ಲ. ಒಂದು ಮಾತು ಕೇಳಿರಿ, ನಿಮಗೆ ನನ್ನ ಜೋಡಿ ಬಾಳೆ ಮಾಡಕ್ಕೆ ನಿಮಗೆ ಒಂದ್ಸರ ಐತಿ ಇಲ್ಲೋ? ಏನು ಮಾತಾಡ್ತೀಯ? ಹಿರಿಯರು ಕೂಡಿ ನಾನು ನಿನ್ನ ಮದುವೆ ಮಾಡ್ಯಾರ, ಮನಸ್ಸು ಐತಿಲ್ಲ ಅಂತ ಕೇಳ್ತಿಲ್ಲ. ತೆಲ್ಯಾನ ಸಂಶಯ ತೆಗೆದಂದ್ರೆ ಬಾಳೆ ಶುದ್ಧ ಆಕೈತಿ. ಹಂಪ್ ಪರ್ಕೊಂಡು ಹೋದ್ಲಂದ್ರ ನನ್ನ ತಲೆಯಾಗ ಯಾವ ಸಂಶಯನೂ ಇರೋದಿಲ್ಲ. ಆದ್ರೆ ಈಗರ ತೆಲ್ಯಾಗ ಸಂಶಯ ಅನ್ನೋದು ಮನಿ ಮಾಡೈತಲ್ಲ. ಪ್ರೀತಿ ಮಾಡಿ ಇಂದಲ್ಲ ನಾಳೆ ಸಿಗ್ತಾನ ನೋ ಹುಚ್ಚು ಭ್ರಮೆದೊಳಗೆ ಪ್ರೀತಿ ಮಾಡಿ. ಆ ಹುಚ್ಚು ಭ್ರಮೆನ ನನ್ನ ಹುಚ್ಚಿಯಾಗಿ ಮಾಡಿಬಿಟ್ಟೈತಿ. ಬಿಟ್ಟು ಬಿಡಕ್ಕ, ಬಿಟ್ಟು ಬಿಡ. ನಾ ಓದ್ದವ, ನೌಕರಿ ಇರ್ಲಾರ್ದ ಹೆಂಗ ಕೂತಾನ. ನಿನಗೆ ನೌಕರಿ ಆಗ್ಯದ, ನಿನ್ನ ಜೀವನ ನೀ ಯಾಕೆ ನೋಡ್ಕೋಬಾರ್ದ? ಅವನ ಪ್ರಪಂಚ ಅಂತ ತಿಳ್ಕೊಂಡು ಬದುಕದಕ್ಕೆ ನಾನು. ಅವು ಒಬ್ಬ ನನ್ನ ಜೋಡಿ ಇದ್ದಿದ್ರೆ ಇಡೀ ಪ್ರಪಂಚನೇ ಮರಿತಿದ್ದೆ ನಾನು. ಯಾರಿಗೆ ಯಾರೂ ಆಗಲ್ಲ ಅಂತೇಳಿ ಗೊತ್ತಾತಲಕ್ಕ. ಗೊತ್ತಾದ್ಮೇಲೆ ಚಿಂತೆ ಮಾಡೋದು ತಪ್ಪ. ಈಗ ಅನ್ಸಕತ್ತೈತಿ ನನಗೆ ನಾ ಮಾಡಿದ್ದು ತಪ್ಪೇ ಅಂತ. ನಿನ್ನ ತಪ್ಪು ನಿನಗೆ ಅರಿವಾಗಿತ್ತಂದ್ರಕ್ಕ ಬೇರೆ ಹುಡುಗ ನೋಡಿ ಮದುವೆ ಮಾಡ್ಕೋ. ಹ್ಞೂ, ಅವಾಗರ ಮಂದಿ ಕಣ್ಣಿಗೆ ನಾ ಒಳ್ಳೆಕಾಗಿ ಕಾಣ್ತೀನೇನೋ ಅಂತ ನೋಡು. ನೀವು ಒಳ್ಳೆಕನೇ ಇದೆಯಕ್ಕ. ಕೆಟ್ಟ ಹೆಸರು ಯಾರಿಂದ ತೊಗೊಂಡು? ಅವನಿಂದ, ಅವನ ಹೆಂಡತಿಯಿಂದನ. ಜೀವ ಇಟ್ಕೊಂಡು ಕುಂತಿದ್ ನೋಡು, ಅದಕ್ಕೆ ಅವ ನನಗೆ ಚಲೋ ಬಹುಮಾನ ಕೊಟ್ಟ. ಇನ್ನೊಬ್ಬರ ನೆನಪ ಇನ್ನೊಬ್ಬರ ಹಂಗ ಎದಕಕ್ಕ? ನಿನ್ನ ಸಲುವಾಗಿ ಬದುಕಕ್ಕ, ನಿನ್ನ ಸಲುವಾಗಿ ಬದುಕ. ನೀ ಅವನ ಚಿಂತೆ ಮಾಡೋ ಬದ್ಲಿ ದೇಶದ ಬಗ್ಗೆ ಚಿಂತೆ ಮಾಡಿದ್ದೆ ಅಂದ್ರೆ ನಿನಗೆ ಸಿಗಬಾರ್ದು ಗೌರವನೆಲ್ಲ ಸಿಗ್ತೈತೆ. ನೋಡವಾಕ ಏನು ಮಾಡ್ತೀನಿ, ನಿನಗ ಬಿಟ್ಟಿದ್ದು. ನಿನ್ನ ಗಂಡ ಮಾಡಿದ ಮೋಸಕ್ಕ ಹುಡುಗಿಗೆ ಅನಬಾರ್ದಲ್ಲ ಅಂದಿ. ನಿನಗೆ ಇವಾಗ ಖುಷಿ ಆತ? ನಮ್ಮ ಜೀವನ ನಾವು ನೋಡ್ಕೋಬೇಕಲ್ಲ. ನೀವೇನು ಮಾತಾಡ್ತೀರಿ ಹೋಗ್ತೀರಿ? ನಾವೇನು ಮಾತಾಡಿ ಹೋಕ್ಕಿವಿ, ಆದ್ರೆ ನೀನು ಒಬ್ಬರ ಮನಸ್ಸಿಗೆ ನೋವಾಗುವಂಗೆ ಮಾತಾಡ್ತೀಯಲ್ಲ. ನಿನಗೆ ಯಾರು ಹೇಳೋರು ಕೇಳೋರು ಇಲ್ಲತ್ ಮಾಡಿ ಏನ? ಅಕ್ಕಿ ನನ್ನ ಗಂಡನ ವಿಚಾರಕ್ಕೆ ಬಂದಾಳ, ಸಿಟ್ಟು ಇರೋದಿಲ್ಲೇನ? ನೀ ತಿಳ್ಕೊಂಡಿದ್ದೆ ತಪ್ಪ. ಅವರಿಬ್ಬರು ನಡಬಾರ್ಕ ನೀ ಬಂದಿ. ಅದೆಲ್ಲ ಯಾಕೀಗ? ನಿನ್ನ ಆಸೆ ಅಂತ ಆಕಿ ಊರ್ ಬಿಟ್ಟು ಹೊಂಟಾಳಿಲ್ಲ. ಊರ್ ಬಿಟ್ಟು ಹೋಗಕಿನ ಹೊಂಟಾಳ. ಅಕ್ಕಿನ ಪರವಾಗಿ ನೀ ಯಾಕೆ ಮಾತಾಡತಿ? ಊರ್ ಹೆಣ್ಮಗಳನ್ನ ಕಣ್ಣೀರ್ ಹಾಕಿ ಊರು ಬಿಟ್ಟು ಕಳ್ಸಾಕತ್ತಿಯಲ್ಲ, ಅದಕ್ಕೆ ಕೇಳ್ಬೇಕಾತ. ನೀವೇನು ಅಕ್ಕಿ ನೋಡಿ ಮಾತಾಡತ್ತೀರ, ಆಕಿನ ಪಗಾರ ನೋಡಿ ಮಾತಾಡತ್ತೀರೋ? ಅಕ್ಕಿ ಪಗಾರದಾಗ ನೀ ಬದಿ ಕುಳ್ದಿ. ಯಾಕೆ ಮರ್ತಿಯನ? ನೀನು ದವಾಖಾನೆ ರೊಕ್ಕ ಹಾಕಿದ್ದ. ನನ್ನ ಗಂಡ ಮಾಡಿದ ತಪ್ಪಿಗೆ ಕಂಡ್ಕೊಂಡವ್ರ ಕಡೆ ನಾ ಅನ್ಸ್ಕೊಳ್ಳೋದಾಗೈತಿ. ಮರಿಬ್ಯಾಡ ಗೆಳತಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಯಾಕಳತಿಯ? ಈಗ ಹತ್ರು ಏನೋ ಬರೋದಿಲ್ಲ, ಸತ್ರು ಏನೋ ಬರೋದಿಲ್ಲ. ಇಲ್ಲಿ ನಾನು ಮಾರ್ಯಾರ ನೋಡ. ಮಾರಿ ನೋಡಿದ್ರೆ ಏನ್ ಬರ್ತೈತೆ? ಮಾರಿ ನೋಡಿದ್ರೆ ನಿನಗೆ ಸಿಗ್ತೇನ? ಇನ್ನೂ ನಾನು ನೆನಪ ನಿನ್ನ ಮನಸ್ಸಿನಾಗ ಐತೆ. ಇನ್ನೂ ನಾನು ಸೇರ್ಬೇಕಂತ ನೀ ಆಸೆ ಇಟ್ಟೇನ? ತೆಗೆದು ಹಾಕಿ ಬಿಡು. ಚಲೋ ಮಣಿತನ ಸಿಕ್ಕೈತಿ. ಕಣ್ಣು ಮುಚ್ಚೋಣ ತಾಳಿ ಕಟ್ಕೊಂಡು ಹೋಗ್ಬಿಡು. ಹೋಗ್ತೀನಿ. ಹೋಗೋ ಹೊತ್ತು ಮಂದಾಗ ಬರ್ತೈತಿ. ನಾ ಹೋಗುತ್ತಾನ ನೀವಿಬ್ರಿಗೂ ಗಂಡ ಐತಿ ಸಮಾಧಾನ ಇಲ್ಲನ? ಶಿಂಗಾರಾಗಿ ಶೀರಿ ಹುಟ್ಟಿ ಮತ್ತು ಕಣ್ಣೀರು ಯಾಕೆ? ಕಣ್ಣೀರು ಶೋಭೆ ತಂದಿತ್ತೇನ? ಹೊಸ ಮನಿ ಸೇರಾಕತ್ತಿ, ಹೊಸ ಪ್ರಪಂಚ ಕೂಡಾಕತ್ತಿ. ಗಟ್ಟಿ ಮನಸ್ಸು ಮಾಡಿ ಕೂಡಿಬಿಡು. ಗಟ್ಟಿ ಮನಸ್ಸು ಮಾಡಿ ತಾಳಿ ಕಟ್ಟಿಸ್ಕೊಂಡ್ಬಿಡು. ಗಟ್ಟಿ ಮನಸ್ಸು ಮಾಡಿ ಆ ಮನೆಗೆ ಹೋಗ್ಬಿಡು. ನನಗೂ ಧೈರ್ಯರ ಬಂದಂಗೆ ಆಕೈತಿ. ಎಂಥ ಧೈರ್ಯ? ನನ್ನ ಪಾಳಿನ ಪೀಡ ಹೋಯ್ತಂತೇಳಿ ಆ ಧೈರ್ಯ? ಮಾತಾಡಬೇಡ. ಮನಸ್ಸು ಕಲ್ಲು ಮಾಡ್ಕೊಂಡ ಏನಕ್ಕೇನಾರ ಮಾತಾಡಬೇಡ. ನನ್ನ ಪಾಲಿನ ಪೀಡ ನೀನ ಅಂತ ಯಾವಾಗಾರ ಅಂದಿನೇನ? ಕರಿ ಕಟ್ಟಿ ಅಲ್ಲಿ ಕಾಡಕತ್ತಾಳ. ನೀನು ಕಳ್ಸೋತ್ ಬಂದೈತಿ, ಕಳ್ಸಾಕತ್ತೀನಿ. ಚಂದಗ ಬಾಳೆ ಮಾಡ. ಆ ಜೀವನ ನಿನ್ ಜೊತೆ ಕಾಡ್ಬೇಕಂತೇಳಿ ಎಷ್ಟು ಕನಸು ಕಂಡಿದ್ಯಲ್ಲೋ. ಮುಂದಿನ ಜನ್ಮ ಅನ್ನೋದೊಂದು ಇರ್ತೈತಿ. ಅವಾಗ ನನಗಾಗಿ ನೀ ಕಾಯಿ, ನಿನಗಾಗಿ ನಾ ಕಾಯ್ತೀನಿ. ಆದ್ರೆ ಈಗ ಕೊಟ್ಟ ಮನೆಗೆ ಹೋಗೋದ ಚಲೋ. ಬಿಟ್ಟು ಹೋಗೋರಿಗೆ ಗೊತ್ತು ಆ ತ್ರಾಸ ಏನಂತ ಹೇಳಿ. ನಿನಗೇನು ಗೊತ್ತಾಗ್ಬೇಕ? ರೇಖಾ ರೇಖಾ ರೇಖಾ, ದುಃಖದಾಗದಿ. ನಿನ್ನ ದುಃಖ ನನಗೆ ಅರ್ಥ ಆಕೈತಿ. ಅರ್ಥ ಮಾಡ್ಕೊಂಡು ಕಣ್ಣೀರು ಹಾಕ್ಬೇಕಂದ್ರೆ ಮನ್ಯಾಗ ನನಗಂತ ಒಂದು ಹುಡುಗಿನ ಜೋಡು ಮಾಡ್ಯಾರ.
ಎಲ್ಲಿದ್ರು ಚಂದ ಇರ್ಲಂತ ಬಯಸೋ ನಾನು ಚಂದ ಇರ್ಲಿ. ನೋಡುವ ಆಕಿಗೆ ಚಲೋ ಮಣಿತನ ಸಿಕ್ಕೈತಿ. ಆಕಿ ಮದುವೆ ಮಾಡ್ಕೊಂಡು ಹೋಗ್ತಾಳೆ. ಇನ್ನು ಮುಂದೆ ಆಕಿಗೆ ನೀ ಅನ್ನಬೇಡ, ನಿನಗೆ ಆಕಿ ಅನ್ನೋದಿಲ್ಲ. ಒಟ್ಟು ನಿಮ್ಮಿಬ್ಬರು ನಡಬಾರ ಕೊಟ್ಟ ಜಗಳ ಬರಬಾರ್ದು. ಮದುವೆ ಮಾಡ್ಕೊಂಡು ಹೋದ ಬಳಕ ಆಕಿ ನನ್ನ ಗಂಡನ ಸಾವಾಸ ಮಾಡಿದ್ರ ಅವಾಗ ಯಾರು ಹೇಳೋರ ಆಕಿಗ? ಆಕಿಗೆ ನಿನ್ನ ಕಡೆ ಅನ್ಸ್ಕೊಂಡು ಸಾಕಾಗೈತೆ. ಆಕೆ ನಿನ್ನ ಮುಂದೆ ಇಂಥ ತೆಗೆದ ಮಾಡೋದಿಲ್ಲ. ನೀ ಸಂಶಯ ಮಾಡೋದು ಬಿಡು. ಇಕ್ಕಿನೂ ನನ್ನ ಗಂಡ ಸೇರಿ ಹುಚ್ಚಿನ ಮಾಡ್ಯಾರ ನನಗ. ಈಗ ನನ್ನೇನು ಮಾಡ್ತೀನಿ? ಮದುವೆಕ್ಕಿಂತ ಮೊದಲು ನಿನ್ನ ಗಂಡನ ಹಚ್ಕೊಂಡು ಆಕಿ ಹುಚ್ಚರೊಳಗೆ ಹುಚ್ಚಾಗ್ಯಾಳ. ಆಕಿಗೇನು ಮಾತಾಡ್ಬೇಡವ. ಮಾತಾಡಕ್ಕೆ ಏನೇನೂ ಉಳಿದಿಲ್ಲ. ಅವ್ರ ಅಣ್ಣನ ಕರೆಸಿ ತಾಕೀತ್ ಮಾಡಿದ್ಲು, ಅವ್ರ ಅಪ್ಪನ ಕರೆಸಿ ತಾಕೀತ್ ಮಾಡಿದ್ಲು. ಅಷ್ಟೇ ಹೇಳ್ದನ ಊರ್ ಮಂದಿ ಮುಂದೆಲ್ಲ ನನ್ನ ಮರ್ಯಾದೆ ಕಳ್ದಿಟ್ಲು. ಏನು ಉಳಿಸಾಳಿಕ್ಕಿ ನನ್ನ ಮರ್ಯಾದೆ? 4 ಮಂದಿ ಹೆಂಗ್ ಮಾತಾಡಾರತ್ತ ನನಗ್ ಗೊತ್ತ, ನಿನಗೇನು ಗೊತ್ತಾ? ನೀನು ಗಂಡು ಮಾಡಿದ ತಪ್ಪಿಗೆ ನೀ ಅಂದಿದ್ದೆಲ್ಲ ಅನ್ಸ್ಕೊಂಡಾಳ. ಬಿಟ್ಟು ಬಿಡು. ಇನ್ನು ಮುಂದೆ ಆಕಿ ತನ್ನ ಜೀವನ ಆಕಿ ನೋಡ್ಕೋತಾಳ. ಊರ್ ಬಿಟ್ಟು ಹೋಲಾರ್ದಕ್ಕ ಕಂಡವ್ರ ಮುಂದೆ ಹೇಳ್ಕೊ ತಿರ್ಗಾಡಾತಾಳ. ಸಿಟ್ಟೈತಿ ಮಾತಾಡ್ತಾಳೆ. ನೀ ಮದುವೆ ಮಾಡ್ಕೊಂಡು ಹೋಗಿ ಬಿಡವ.